ಹಲೋ ಫ್ರೆಂಡ್ಸ್, ಬಿಸ್ನೆಸ್ ಸ್ಟಡೀಸ್ ಸೀರೀಸ್ನ ಇನ್ನೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಆಲ್ರೆಡಿ ನಿಮಗೆ ಸೆಕ್ಷನ್ ಬಿ ಮಾಡಿದೆ, ಅಂದರೆ 2 ಮಾರ್ಕ್ಸ್ ಕ್ವಶನ್ಸ್ ಮಾಡಿದ್ದೆ. ಈ ಸಲ ನಾನು ಸೆಕ್ಷನ್ ಸಿ ಮಾಡ್ತೀನಿ, 4 ಮಾರ್ಕ್ಸ್ ಇರ್ತದೆ. ಸೆಕ್ಷನ್ ಸಿ ಇದು ಒಂದು ಕ್ವಶನ್ ನಿಮಗೆ 4 ಮಾರ್ಕ್ಸ್ ಇರ್ತದೆ. ಟೋಟಲ್ ನಿಮಗೆ 9 ಕ್ವಶನ್ ಬರ್ತದೆ ಈ ಸೆಕ್ಷನ್ನಲ್ಲಿ. ನೀವು ಅದರಲ್ಲಿ ಆರು ಕ್ವಶನ್ ಮಾತ್ರ ಅಟೆಂಡ್ ಮಾಡಬೇಕು. ಎನಿ 6 ಟು ದ ಬೆಸ್ಟ್ ಆಫ್ ಯುವರ್ ನಾಲೆಜ್, ಎನಿ 6 ನೀವು ಅದನ್ನ ಅಟೆಂಡ್ ಮಾಡಿದ್ರೆ ನಿಮಗೆ 24 ಮಾರ್ಕ್ಸ್ ಸಿಗ್ತದೆ ಈ ಸೆಕ್ಷನ್ ಅಲ್ಲಿ. ಇದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ, ಮತ್ತೆ ಕೆಲವು ನನಗೆ ಆಲ್ರೆಡಿ ಪ್ರೀವಿಯಸ್ ಅಲ್ಲಿ ಹೇಳಿದೆ, 2 ಮಾರ್ಕ್ಸ್ ಅಲ್ಲಿ ಬಂದಿರೋ ಕ್ವಶನ್ 4 ಮಾರ್ಕ್ಸ್ ಅಲ್ಲಿ ಕೂಡ ಬರೋ ಚಾನ್ಸಸ್ ಇದೆ, ಮತ್ತೆ 4 ಮಾರ್ಕ್ಸ್ ಅಲ್ಲಿ ಬಂದಿರೋದು 8 ಮಾರ್ಕ್ಸ್ ಅಲ್ಲಿ ಕೂಡ ಬರ್ತದೆ. ನಾನು 8 ಮಾರ್ಕ್ಸ್ ಸೆಕ್ಷನ್ ಮಾಡಿದಾಗ ಅದನ್ನು ಕವರ್ ಮಾಡ್ತೀನಿ. ಮತ್ತೆ ನಾನು ಪ್ರೀವಿಯಸ್ ಸೆಕ್ಷನ್ ಅಲ್ಲಿ ಒಂದು ಕ್ವಶನ್ ಬಿಟ್ಬಿಟ್ಟಿದೆ, 2 ಮಾರ್ಕ್ಸ್ ಅಲ್ಲಿ ಒಂದು ಇಂಪಾರ್ಟೆಂಟ್ ಕ್ವಶನ್ ಒಂದು ಬಿಟ್ಬಿಟ್ಟಿದೆ. ಅದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಯಾವುದು ಅಂದ್ರೆ, ಡಿಫರೆನ್ಸ್ ಬಿಟ್ವೀನ್ ಡೆಲಿಗೇಷನ್ ಅಂಡ್ ಡಿಸೆಂಟ್ರಲೈಸೇಷನ್. ನಾನು ಇಲ್ಲಿ ಅಂಡ್ ಅಂತ ಈ ತರ ಸಿಂಬಲ್ ಬರ್ದೆ ಅಂದ್ಬಿಟ್ಟು ನೀವು ಅದೇ ರೀತಿ ಬರೆಯೋ ಹಾಗಿಲ್ಲ, ಅಂಡ್ ಅಂತ ವರ್ಡಿಂಗ್ಸ್ ಅಲ್ಲೇ ಬರೀಬೇಕು ಅಲ್ವಾ. ಕ್ಲಿಯರ್ ಆಗಿ ನೀವು ಅಂಡ್ ಅಂತಲೇ ಬರೀಬೇಕು. ಇದು ಏನು, ಡೆಲಿಗೇಷನ್ ಮತ್ತೆ ಡಿಸೆಂಟ್ರಲೈಸೇಷನ್ ಬಿಟ್ಟಿದೆ, ಇದು ಡಿಫರೆನ್ಸ್ ಕೇಳ್ತಾರೆ 2 ಮಾರ್ಕ್ಸ್. ಇಂಪಾರ್ಟೆಂಟ್ ಕ್ವಶನ್ ಇದು ಕೂಡ, ಮತ್ತೆ ಇದು 4 ಮಾರ್ಕ್ಸ್ ಕೂಡ ಕೆಲವೊಂದ್ಸಲ ಕೇಳಿರೋ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಇದನ್ನೇ 4 ಮಾರ್ಕ್ಸ್ ಸೆಕ್ಷನ್ ಅಲ್ಲಿ ಕೂಡ ಕವರ್ ಮಾಡಕ್ ಇಷ್ಟಪಡ್ತಾ ಇದ್ದೀನಿ. ಡೆಲಿಗೇಷನ್ ಅಂದ್ರೆ ಇಟ್ಸ್ ಎ ಕಂಪಲ್ಸರಿ ಆಕ್ಟ್, ಅಂದ್ರೆ ಡಿಸ್ಟ್ರಿಬ್ಯೂಷನ್ ಆಫ್ ವರ್ಕ್. ಈಗ ಒಂದು ಕೆಲಸನ ಒಬ್ಬರೇ ಮಾಡಕ್ಕಾಗಲ್ಲ, ಪ್ರತಿ ಕೆಲಸನು ಬಿಸ್ನೆಸ್ ಅಲ್ಲಿ ಎಲ್ಲ ಸಿಇಒನೇ ಮಾಡಲ್ಲ, ಎಲ್ಲವನ್ನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾನೆ, ಡಿವಿಷನ್ ಆಗ್ತದೆ ವರ್ಕ್, ಅದನ್ನ ಡೆಲಿಗೇಷನ್ ಅಂತೀವಿ. ಬಟ್ ಡಿಸೆಂಟ್ರಲೈಸೇಷನ್ ಆಗಲ್ಲ, ವರ್ಕ್ ಜೊತೆಗೆ ಅದ್ರ ಜೊತೆಗೆ ಏನು ಸಂಬಂಧಪಟ್ಟ ಅಥಾರಿಟಿ ಪವರ್ ಏನಿರ್ತದೆ ನೋಡಿ, ಅದನ್ನ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಅಂದ್ರೆ ಅದು ಡಿಸೆಂಟ್ರಲೈಸೇಷನ್ ಕಾನ್ಸೆಪ್ಟ್ ಅಲ್ಲಿ ಬರ್ತದೆ. ಈ ಎರಡಕ್ಕೂ ಮೇನ್ ಡಿಫ್ರೆನ್ಸ್ ಅದೇ. ಅದ್ ಬಿಟ್ಟು ಇನ್ನೊಂದು ಡಿಫ್ರೆನ್ಸ್ ಏನಪ್ಪ ಇದೆ ಅಂದ್ರೆ, ನಿಮ್ಗೆ ಇದ್ರಲ್ಲಿ ಬರ್ಡನ್ ಕಮ್ಮಿ ಆಗ್ತದೆ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಗೆ. ಇಟ್ ಇಸ್ ಯೂಸ್ಫುಲ್ ಫಾರ್ ದ ಅಡ್ಮಿನಿಸ್ಟ್ರೇಟಿವ್ ಕನ್ವೀನಿಯನ್ಸ್ಗೋಸ್ಕರ ಡೆಲಿಗೇಟ್ ಮಾಡ್ತಾರೆ. ಬಟ್ ಡಿಸೆಂಟ್ರಲೈಸೇಷನ್ ಯಾವುದಕ್ಕೋಸ್ಕರ ಮಾಡ್ತಾರೆ, ಟು ಎನ್ಹಾನ್ಸ್ ದ ಅಟಾನಮಿ ಆಫ್, ಇದು ಅಟಾನಮಿ ಅಂದ್ರೆ ಫ್ರೀಡಮ್ ಅಂತ ಅರ್ಥ, ಟು ಎನ್ಹಾನ್ಸ್ ದ ಅಟಾನಮಿ ಆಫ್ ಸಬಾರ್ಡಿನೇಟ್ಸ್. ಈ 2 ಪಾಯಿಂಟ್ ಬಂದ್ರೆ ನಿಮ್ಗೆ 2 ಮಾರ್ಕ್. ಇನ್ನೊಂದು ಸ್ವಲ್ಪ ಎಲಾಬರೇಟ್ ಮಾಡಿ 4 ಮಾರ್ಕ್ಸ್ಗೆ ನೀವು ಇನ್ನೆರಡು ಪಾಯಿಂಟ್ ಸ್ಟ್ರೆಚ್ ಮಾಡಿದ್ರೆ ನಿಮ್ಗೆ 4 ಮಾರ್ಕ್ಸ್ ಸಿಗ್ತದೆ. ಈಗ ಫೋರ್ ಮಾರ್ಕ್ಸ್ ಸೆಕ್ಷನ್ ಅಲ್ಲಿ ಫಸ್ಟ್ ಕ್ವಶನ್ ಕವರ್ ಮಾಡ್ತಾ ಹೋಗ್ತೀನಿ. ಈಗ ನಾನು 4 ಮಾರ್ಕ್ಸ್ ಸೆಕ್ಷನ್ ಈಗ ಸ್ಟಾರ್ಟ್ ಆಗ್ತದೆ. ಅದರಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾನೇಜ್ಮೆಂಟ್, ಈ ಕ್ವಶನ್ ನೆನ್ಪಿಟ್ಕೊಳ್ಳಿ, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾನೇಜ್ಮೆಂಟ್. ಈ ಕ್ವಶನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ, ಯಾಕಂದ್ರೆ ಇದು 8 ಮಾರ್ಕ್ಸ್ ಕ್ವಶನ್ ಕೂಡ, ಇದು 8 ಮಾರ್ಕ್ಸ್ ಜಾಸ್ತಿ ಸಲ ರಿಪೀಟ್ ಆಗಿದೆ, ಮತ್ತೆ ಬೇರೆ ಬೇರೆ ಕೊಟೇಶನ್ ಕೊಟ್ಟು ಇದನ್ನೇ ಡಿಮ್ಯಾಂಡ್ ಮಾಡಿದ್ದಾನೆ, ಬೇರೆ ಬೇರೆ ಆಥರ್ಸ್ ಕೊಟೇಶನ್ ಕೊಟ್ಬಿಟ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ರಿಲೇಟೆಡೇ ಕೇಳಿದ್ದಾನೆ. ಹಾಗಾಗಿ ಈ ಕ್ವಶನ್ ನೆನಪಿಟ್ಕೊಳ್ಳಿ. ಎರಡನೇ ಕ್ವಶನ್ ಏನ್ ಬರ್ತದೆ ಅಂದ್ರೆ, ನಿಮ್ಗೆ ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್, ಇದನ್ನ ನಾನು ಆಲ್ರೆಡಿ ಅಂದ್ರೆ ಇದರಲ್ಲಿ ಫಯೋಲ್ಸ್ ಪ್ರಿನ್ಸಿಪಲ್ ಆಫ್ ಮ್ಯಾನೇಜ್ಮೆಂಟ್ ಕೇಳಿದ್ದಾರೆ. ಫಯೋಲ್ಸ್ ಹೆನ್ರಿ ಫಯೋಲ್ ಇದಾರಲ್ಲ, ಅವ್ರದ್ದು ಫಯೋಲ್ಸ್ ಪ್ರಿನ್ಸಿಪಲ್ ಆಫ್ ಮ್ಯಾನೇಜ್ಮೆಂಟ್. ಫಯೋಲ್ ಆಗ್ಲಿ ಅಥವಾ ಟೇಲರ್ ಆಗ್ಲಿ ಅಥವಾ ಇನ್ಯಾವುದೇ ಆತರ ಆಗ್ಲಿ, ಇವ್ರ ಬಗ್ಗೆ ನೀವು ಮುಂದೆ ಫ್ಯೂಚರ್ ಸ್ಟಡೀಸ್ ಅಲ್ಲಿ MBA ಅಥವಾ ಅಡ್ಮಿನಿಸ್ಟ್ರೇಷನ್, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಈ ತರ ಸಬ್ಜೆಕ್ಟ್ ಓದೋವಾಗ ಇನ್ನೂ ಹೆಚ್ಚಾಗಿ ತಿಳ್ಕೊಳ್ತಾ ಹೋಗ್ತೀರಾ. ಫಿಲಿಪ್ ಕೋಟ್ಲರ್ ಈ ತರ ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಕೆಲವು ಆಧಾರ ಹೆಸರು ಬರ್ತದೆ, ಅವ್ರ ಬಗ್ಗೆ ನೀವು ಕಂಪ್ಲೀಟ್ ಆಗಿ ಇನ್ಡೆಪ್ತ್ ಆಗಿ ಫ್ಯೂಚರ್ ಕ್ಲಾಸಸ್ ಅಲ್ಲಿ ಓದ್ತೀರಾ. ಈಗ ಸದ್ಯಕ್ಕೆ ಸಾಲ್ವ್ ಮಾಡಬೇಕು ಅಂದ್ರೆ ಫಯೋಲ್ಸ್ ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್. ಈಗ ನಿಮ್ಗೆ ಗೊತ್ತು, ಹೆನ್ರಿ ಫಯೋಲ್ 14 ಪ್ರಿನ್ಸಿಪಲ್ಸ್ ನ ಪ್ರಪೋನ್ ಮಾಡಿದ್ದಾನೆ ಅಂತ, 14. ಅದರಲ್ಲಿ ಇದು 4 ಮಾರ್ಕ್ಸ್ ಆಗಿರೋದ್ರಿಂದ ನೀವು ಮಿನಿಮಮ್ 4 ಬರೀಲೇಬೇಕು. ಟು ಬಿ ಅಟ್ ಅ ಸೇಫರ್ ಸೈಡ್, ಒಂದು 5 or 6 ಬರೆದ್ರೆ ಟು ಬಿ ಅಟ್ ಯುವರ್ ಅಟ್ ಅ ಸೇಫರ್ ಸೈಡ್, ನಿಮ್ಗೆ 4 ಮಾರ್ಕ್ಸ್ ಗ್ಯಾರಂಟಿಡ್ ಅಂತ. ಅದ್ರಲ್ಲಿ ಫಸ್ಟ್ ಪ್ರಿನ್ಸಿಪಲ್ ಏನ್ ಹೇಳ್ತಾನೆ ಫಯೋಲ್ ಅಂದ್ರೆ, ಡಿವಿಷನ್ ಆಫ್ ವರ್ಕ್
ಡಿವಿಷನ್ ಆಫ್ ವರ್ಕ್ ಪ್ರಿನ್ಸಿಪಲ್ ಏನ್ ಹೇಳುತ್ತೆ ಅಂದ್ರೆ, ಏನ್ ಟೋಟಲ್ ವರ್ಕ್ಸ್ ಇದೆಯಲ್ಲ ಅದನ್ನೆಲ್ಲ ಇಂಡಿವಿಜುವಲ್ ಯೂನಿಟ್ ಆಗಿ ಡಿವೈಡ್ ಮಾಡಿ ಪ್ರತಿಯೊಬ್ಬರಿಗೂ ಅಲಾಕೇಟ್ ಮಾಡುವಂತ ಡಿವಿಷನ್ ಆಫ್ ವರ್ಕ್ ಅಂದರೆ. ಇದನ್ ಬಿಟ್ಟು ಇನ್ನೊಂದಿದೆ, ಯಾವುದು ಅಥಾರಿಟಿ. ಇನ್ನೊಂದು ಪ್ರಿನ್ಸಿಪಲ್ ಬಂದು ಅಥಾರಿಟಿ ಅಂಡ್ ರೆಸ್ಪಾನ್ಸಿಬಿಲಿಟಿ. ಇದು ಏನ್ ತಿಳಿ, ಏನ್ ಈ ಪ್ರಿನ್ಸಿಪಲ್ ಏನ್ ಹೇಳುತ್ತೆ ಅಂದ್ರೆ, ಅಥಾರಿಟಿ ಮತ್ತೆ ರೆಸ್ಪಾನ್ಸಿಬಿಲಿಟಿ ಎರಡು ಈಕ್ವಲ್ ಆಗಿರ್ಬೇಕು. ಅಥಾರಿಟಿ ಮತ್ತೆ ರೆಸ್ಪಾನ್ಸಿಬಿಲಿಟಿ ಎರಡು ಈಕ್ವಲ್ ಆಗಿರ್ಬೇಕು. ನಾವ್ ಯಾರಿಗೆ ಜಾಬ್ ಅಲಾಕೇಟ್ ಮಾಡ್ತೀವಲ್ವಾ, ಜಾಬ್ ಅನ್ನೋದು ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ಆ ಜಾಬ್ ನಾವು ಕಂಪ್ಲೀಟ್ ಆಗಿ ನಮ್ಗೆ ಏನು ಯಾವ್ದೇ ತರದ ಮಿಸ್ಟೇಕ್ ಮಾಡದೆ ನೀಟ್ ಆಗಿ ಅವನು 100% ಕೊಡ್ಬೇಕು ಅಂದ್ರೆ ಅವ್ನಿಗೆ ಅದ್ರ ಮೇಲೆ ಒಂದಷ್ಟು ಪವರ್ ಕೊಡ್ಬೇಕಾಗ್ತದೆ. ಅದನ್ನ ಈ ಫಿಲಾಸಫಿ ಹೇಳುತ್ತೆ. ಆಮೇಲೆ ನಮ್ಗೆ ಇನ್ನೊಂದು ಡಿಸಿಪ್ಲಿನ್, ಇನ್ನೊಂದು ಫಿಲಾ ಪ್ರಿನ್ಸಿಪಲ್ ಬಂದು ಡಿಸಿಪ್ಲಿನ್. ಡಿಸಿಪ್ಲಿನ್ ಅಂದ್ರೆ ಒಬೇಯಿಂಗ್ ದ ಕಂಪನೀಸ್ ರೂಲ್ಸ್ ಅಂಡ್ ಆರ್ಡರ್ಸ್. ಏನ್ ಕಂಪನಿದು ರೂಲ್ಸ್ ಆಬ್ಜೆಕ್ಟಿವ್ಸ್ ಎಲ್ಲ ಏನಿದೆಯೋ ಅದನ್ನ ಆಸ್ ಪರ್ ಹೇಗಿದೆಯೋ ಹಾಗೆ ನಾವು ಒಬೇ ಮಾಡೋದನ್ನ ಡಿಸಿಪ್ಲಿನ್ ಪ್ರಿನ್ಸಿಪಲ್ ಹೇಳ್ತದೆ. ನೆಕ್ಸ್ಟ್ನೇದು ಯೂನಿಟಿ ಆಫ್ ಕಮಾಂಡ್. ಯೂನಿಟಿ ಆಫ್ ಕಮಾಂಡ್ ನೀವು ಇಷ್ಟೇ ಬರೀ ಇದೇ ತರ ಪಾಯಿಂಟ್ ಹಾಕಿ ಎಕ್ಸ್ಪ್ಲೈನ್ ಮಾಡಿ ಅಲ್ಲಿ ನೇಮಿಗೆ 4 ಮಾರ್ಕ್ಸ್ ಸಿಕ್ಬಿಡ್ತದೆ. ಯೂನಿಟಿ ಆಫ್ ಕಮಾಂಡ್, ಕಮಾಂಡ್ ಅಂದ್ರೆ ಆರ್ಡರ್ ಅಂತ ಅರ್ಥ. ಕಮಾಂಡ್ ಅಂದ್ರೆ ಆರ್ಡರ್ ಅನ್ನೋ ಅರ್ಥ ಬರ್ತದೆ. ಯೂನಿಟಿ ಆಫ್ ಕಮಾಂಡ್ ಅಂದ್ರೆ ನಮ್ಗೆ ಯಾರು ಆರ್ಡರ್ ಮಾಡ್ತಾರಲ್ಲ ಒಬ್ಬನೇ ಇರಬೇಕು. ಸೂಪರ್ವೈಸರ್ ಪ್ರತಿಯೊಬ್ಬ ಇಂಡಿವಿಜುವಲ್ ಎಂಪ್ಲಾಯಿಗೂ ಒಬ್ಬ ಸೂಪರ್ವೈಸರ್ ಇರಬೇಕು, ಅಥವಾ ಒಬ್ಬ ಟಾಪ್ ಅಥಾರಿಟಿ ಇರಬೇಕು. ತುಂಬಾ ಜನ ಇದ್ರೆ ಏನಾಗುತ್ತೆ, ಒಬ್ಬೊಬ್ರು ಒಂದೊಂದು ಆರ್ಡರ್ ಕೊಡ್ತಾರೆ, ಅದಕ್ಕೆ ಯಾರು ಎಂಪ್ಲಾಯಿ ಫಾಲೋ ಅಪ್ ಮಾಡ್ಬೇಕಲ್ಲ ಅದಕ್ಕೆ ಕನ್ಫ್ಯೂಷನ್ ಆಗ್ತದೆ. ಹಾಗಾಗಿ ಒಬ್ಬನೇ ಆರ್ಡರ್ ಕೊಡ್ಬೇಕು, ಅದು ಈ ಪ್ರಿನ್ಸಿಪಲ್ ಹೇಳುತ್ತೆ. ಇನ್ನೊಂದು ಪ್ರಿನ್ಸಿಪಲ್ ಏನ್ ಹೇಳುತ್ತೆ ಅಂದ್ರೆ ಯೂನಿಟಿ ಆಫ್ ಡೈರೆಕ್ಷನ್. ಡೈರೆಕ್ಷನ್ ಇದೇನ್ ಹೇಳುತ್ತೆ, ನಮ್ಮ ಎಲ್ಲಾ ರಿಸೋರ್ಸಸ್ ಎಂಪ್ಲಾಯಿ ಆಗ ಏನೇನಿದೆ ಅಲ್ಲ ರಿಸೋರ್ಸಸ್, ಹ್ಯೂಮನ್ ರಿಸೋರ್ಸಸ್, ಫಿಸಿಕಲ್ ರಿಸೋರ್ಸಸ್ ಆಫ್ ಕಂಪನಿ ಏನಿದೆಯೋ ಅದೆಲ್ಲವೂ ನೀಟಾಗಿ ಚಾನಲೈಸ್ ಆಗಬೇಕು. ನೀಟಾಗಿ ಚಾನಲೈಸ್ ಆಗಿ ಒಂದೇ ಡೈರೆಕ್ಷನ್ ಚಾನಲೈಸ್ ಆದಾಗ ಮಾತ್ರ ನಾವು ಸಕ್ಸಸ್ ಕಾಣ್ತೀವಿ ಅನ್ನೋದು ಈ ಪ್ರಿನ್ಸಿಪಲ್ ಹೇಳ್ತದೆ. ನೀವು ಇಷ್ಟು ಬರೆದ್ರೆ ನಿಮಗೆ 4 marks ಗ್ಯಾರಂಟಿ. ಇದನ್ನ ಬಿಟ್ಟು ಇನ್ನೊಂದು ಕ್ವಶನ್ ಯಾವಪ್ಪ ಕೇಳ್ತಾರೆ ಅಂದ್ರೆ, ಈ ಕ್ವಶನ್ ಬರ್ಬೋದು. ನಾನು ಕ್ವಶನ್ ಹೇಳ್ತಾ ಇರ್ತಾ ನೀವು ಕೂಡ ಕ್ವಶನ್ ನೋಟ್ ಡೌನ್ ಮಾಡ್ಕೋಬೇಕು. ನಾನು ಯಾಕೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂದ್ರೆ, ಕೆಲವೆಲ್ಲ ಕಾನ್ಸೆಪ್ಟ್ಸು ಮರ್ತೋಗಿದ್ದೀವಿ ಅನ್ನೋರಿಗೆ ಹೆಲ್ಪ್ಫುಲ್ ಆಗಲಿ ಅನ್ನೋ ಕಾರಣಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮತ್ತೆ ನೀವು ಈ ಕ್ವಶನ್ಸ್ನ ಇನ್ನೊಂದ್ಸಲ ಟೆಕ್ಸ್ಟ್ ಬುಕ್ ಅಥವಾ ನಿಮ್ಮ ನೋಟ್ಸಲ್ಲೋ ರೆಫರ್ ಮಾಡಿದ್ರೆ ನಿಮ್ಗೆ ಇನ್ನೂ ಕ್ಲಾರಿಟಿ ಹೆಚ್ಚಾಗುತ್ತೆ, ಮತ್ತೆ ಎಕ್ಸಾಮ್ ಅಲ್ಲಿ ತುಂಬಾ ಒಳ್ಳೆ ಸ್ಕೋರ್ ಮಾಡ್ತೀರ. ಮೂರನೇದು ವರ್ಕಿಂಗ್ ಕ್ಯಾಪಿಟಲ್. ಇದೊಂದು ಇಂಪಾರ್ಟೆಂಟ್ ಕ್ವಶನ್, ಇದು ಸ್ಟಾರ್ ಮಾರ್ಕ್ ಹಾಕ್ತೀನಿ ನೋಡಿ. ಇಂಪಾರ್ಟೆಂಟ್ ಕ್ವಶನ್ ಇದು ವರ್ಕಿಂಗ್ ಕ್ಯಾಪಿಟಲ್. ವರ್ಕಿಂಗ್ ಕ್ಯಾಪಿಟಲ್ ಅಂದ್ರೆ ಏನು, ಮತ್ತೆ ವಾಟ್ ಆರ್ ದ ಫ್ಯಾಕ್ಟರ್ಸ್ ಡಿಟರ್ಮೈನ್ಡ್ ವರ್ಕಿಂಗ್ ಕ್ಯಾಪಿಟಲ್ ಅಂತ ಕ್ವಶನ್ ಬರ್ತದೆ. ಫ್ಯಾಕ್ಟರ್ಸ್ ಡಿಟರ್ಮೈನಿಂಗ್ ವರ್ಕಿಂಗ್ ಕ್ಯಾಪಿಟಲ್ ಅನ್ನ ನಾನು WC ಅಂತ ಶಾರ್ಟ್ ಫಾರ್ಮ್ ಅಲ್ಲಿ ಬರೆದೇ ಅಂದ್ಬಿಟ್ಟು ನೀವು ಹಾಗೆ ಬರೆಯೋಗಿಲ್ಲ ಹೇಳಿದೀನಿ. ವರ್ಕಿಂಗ್ ಕ್ಯಾಪಿಟಲ್ ಅಂದ್ರೇನು, ಈಗ ನೀವು ದಿನನಿತ್ಯದ ಬದುಕಿಗೆ ಒಂದಿಷ್ಟು ಪರ್ಚೇಸಸ್ ಮಾಡ್ತೀರಲ್ವಾ, ಬೆಳಿಗ್ಗೆ ಟೂತ್ ಪೇಸ್ಟ್ ಇಂದ ಹಿಡಿದು ರಾತ್ರಿ ಬದುಕವರೆಗೂ ಏನೇನ್ ಪರ್ಚೇಸ್ ಮಾಡ್ತೀರೋ ಅದು ನಿಮ್ಗೆ ದಿನ ಬಳಕೆಗೆ ಆಗ್ತದೆ. ಅದೇ ರೀತಿ ಕಂಪನಿಗೂ ಕೂಡ ಡೇ ಟು ಡೇ ರಿಕ್ವೈರ್ಮೆಂಟ್ಸ್ ಇರ್ತದೆ, ಡೇ ಟು ಡೇ ರಿಕ್ವೈರ್ಮೆಂಟ್ಸ್ ಇರ್ತದೆ. ದಿನಕ್ಕೆ ಒಂದಿಷ್ಟು ಖರ್ಚುಗಳು ಇದ್ದೇ ಇರ್ತದೆ ಕಂಪನಿಗೆ, ಅದನ್ನ ನಾವು ಮೇಂಟೆನೆನ್ಸ್ ಮಾಡೋದಕ್ಕೆ ವರ್ಕಿಂಗ್ ಕ್ಯಾಪಿಟಲ್ ಅಂತ ಹೇಳ್ತೀವಿ. ನಮ್ಗೆ ಗೊತ್ತು ಈಗಾಗಲೇ ಲಾರ್ಜ್ ಕ್ಯಾಪಿಟಲ್ ಅವೆಲ್ಲ ನಿಮ್ಗೆ ಆಲ್ರೆಡಿ ಓದಿರ್ತೀರ. ಹಾಗಾಗಿ ವರ್ಕಿಂಗ್ ಕ್ಯಾಪಿಟಲ್ ಅನ್ನೋದು ಸ್ಮಾಲ್, ಅದು ಸ್ಮಾಲ್ ನಿಮ್ದು ಡೇ ಟು ಡೇ ರಿಕ್ವೈರ್ಮೆಂಟ್ಸ್ ಏನೇನಿರ್ತದೆ, ಡೇ ಟು ಡೇ ನೆಸೆಸಿಟಿ ಎಕ್ಸ್ಪೆಂಡಿಚರ್ಗಳಿರ್ತವೆ, ಕನ್ವೀನಿಯನ್ಸ್ ಚಾರ್ಜಸ್ಗಳಿರ್ತವೆ, ಅವೆಲ್ಲವೂ ವರ್ಕಿಂಗ್ ಕ್ಯಾಪಿಟಲ್ಲೇ ಚಾರ್ಜ್ ಮಾಡೋದು. ಈ ವರ್ಕಿಂಗ್ ಕ್ಯಾಪಿಟಲ್ನ ಡಿಟರ್ಮೈನ್ ಮಾಡೋ ಫ್ಯಾಕ್ಟರ್ಸ್ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ನಾನು ಅದನ್ನು ಹೇಳ್ತೀನಿ, ಫ್ಯಾಕ್ಟರ್ಸ್ ಯಾವ್ಯಾವ ಡಿಟರ್ಮೈನ್ ಮಾಡ್ತದೆ ವರ್ಕಿಂಗ್ ಕ್ಯಾಪಿಟಲ್ನ. ನಂಬರ್ ಒನ್ ಬಂದು ನೇಚರ್ ಆಫ್ ಬಿಸ್ನೆಸ್. ಇಫ್ ಎ ಬಿಸ್ನೆಸ್ ಇಸ್ ಎ ಮ್ಯಾನುಫ್ಯಾಕ್ಚರಿಂಗ್ ಕನ್ಸರ್ನ್, ಇಫ್ ಯುವರ್ ಬಿಸ್ನೆಸ್ ಇಸ್ ಎ ಮ್ಯಾನುಫ್ಯಾಕ್ಚರಿಂಗ್ ಕನ್ಸರ್ನ್ ಇಟ್ ರಿಕ್ವೈರ್ಸ್ ಮೋರ್ ವರ್ಕಿಂಗ್ ಕ್ಯಾಪಿಟಲ್. ಬಟ್ ಅದೇ ಸರ್ವಿಸ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡುವಾಗ ನಿಮಗೆ ಅದು ಲೆಸ್ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಇರ್ತದೆ. ಮತ್ತೆ ಇನ್ನೊಂದು
ಪಾಯಿಂಟ್ ಯಾವುದು ಅಂದ್ರೆ ನೇಚರ್ ಆಫ್ ಆಪರೇಷನ್. ಇದು ಕೂಡ ಪ್ರೀವಿಯಸ್ ಪಾಯಿಂಟ್ ಬರ್ತದೆ. ನೀವು ಲಾರ್ಜ್ ಸ್ಕೇಲ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಸ್ಮಾಲ್ ಸ್ಕೇಲ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ತೀರಾ ಅನ್ನೋದು ಕೂಡ ವರ್ಕಿಂಗ್ ಕ್ಯಾಪಿಟಲ್ ಡಿಟರ್ಮೈನ್ ಮಾಡ್ತದೆ. ಮೂರನೇದು ಬಿಸ್ನೆಸ್ ಸೈಕಲ್. ಬಿಸ್ನೆಸ್ ಸೈಕಲ್ ಇದ್ರ ಬಗ್ಗೆ ನೀವು ಎಕನಾಮಿಕ್ಸ್ ಅಲ್ಲಿ ಈಗ ಆಲ್ರೆಡಿ ಓದಿರ್ತೀರಾ. ಪ್ರತಿಯೊಂದು ಬಿಸ್ನೆಸ್ ಕೂಡ ಅಪ್ ಅಂಡ್ ಡೌನ್ ಆಗ್ತಾನೆ ಇರ್ತದೆ. ಅಪ್ ಅಂದ್ರೆ ರೈಸ್, ಡೌನ್ ಆದಾಗ ಡಿಪ್ರೆಷನ್. ಈ ತರ ಇದ್ರೊಂದು ಕೂಡ ಈಗ ಬಿಸ್ನೆಸ್ ರೈಸ್ ಆಗ್ತಿದ್ದ ಟೈಮಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ, ಡೌನ್ ಆಗ್ತಿರೋ ಟೈಮಲ್ಲಿ ಪ್ರೊಡಕ್ಷನ್ ಕಮ್ಮಿ ಆಗ್ತದೆ, ಮತ್ತೆ ರಿಕವರಿ ಪೀರಿಯಡ್ ಅಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ. ಹಾಗಾಗಿ ಯಾವಾಗ ಬಿಸ್ನೆಸ್ ಜಾಸ್ತಿ ಆಗುತ್ತೋ ಆಗ ವರ್ಕಿಂಗ್ ಕ್ಯಾಪಿಟಲ್ ಜಾಸ್ತಿ ಆಗುತ್ತೆ, ಡೌನ್ ಫಾಲ್ ಆದಾಗ ಪ್ರೊಡಕ್ಷನ್ ಕಮ್ಮಿ ಆದಾಗ ವರ್ಕಿಂಗ್ ಕ್ಯಾಪಿಟಲ್ ಕೂಡ ಕಮ್ಮಿ ಆಗ್ತದೆ, ಮತ್ತೆ ರಿಕವರಿ ಪೀರಿಯಡ್ ಅಲ್ಲಿ ವರ್ಕಿಂಗ್ ಕ್ಯಾಪಿಟಲ್ ಜಾಸ್ತಿ ಆಗುತ್ತೆ. ಅರ್ಥ ಆಯ್ತಲ್ವಾ? ಮತ್ತೆ ಇದ್ರ ಜೊತೆ ಇನ್ನೊಂದು ಪಾಯಿಂಟ್ ಬರೀಬೇಕು. ನೀವು ಬರೀ ಮೂರೇ ಬರಲೇ ಸಾಕಾಗಲ್ಲ, ಇನ್ನೊಂದು ಪಾಯಿಂಟ್ ಬರೀಬೇಕು, ಸೀಸನಲ್ ಫ್ಯಾಕ್ಟರ್. ಕೆಲವೊಂದು ಬಿಸ್ನೆಸ್ ಸೀಸನ್ ಮೇಲೆ ಡಿಪೆಂಡ್ ಆಗಿರ್ತದೆ. ಈಗ ಅಂಬ್ರೆಲಾ ಬಿಸ್ನೆಸ್, ಅಂಬ್ರೆಲಾ ನಿಮ್ಗೆ ಯಾವ ಸೀಸನ್ ಅಲ್ಲಿ ಹೆವಿ ಸೇಲ್ ಆಗುತ್ತೆ? ರೈನಿ ಸೀಸನ್ ಅಲ್ಲಲ್ವಾ, ಅಥವಾ ಸಮ್ಮರ್ ಸೀಸನ್ ಅಲ್ಲಿ ಸ್ವಲ್ಪ ಸೇಲ್ ಆಗ್ತದೆ. ಹಾಗಾಗಿ ಆ ಸೀಸನ್ ಬರೋಕ್ಕಿಂತ ಮುಂಚೆ ಪ್ರಯರ್ ಪ್ರೊಡಕ್ಷನ್ ಆಗ್ತದೆ, ಮತ್ತೆ ಆ ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಮಾತ್ರ ವರ್ಕಿಂಗ್ ಕ್ಯಾಪಿಟಲ್ ನೆಸೆಸಿಟಿ ಇರುವಾಗ ಪ್ರೈಸ್ ಆಗೋದು, ಡೌನ್ ಫಾಲ್ ಆಗೋದು ಇದಾಗ್ತದೆ. ಅರ್ಥ ಆಯ್ತಲ್ವಾ? ಈಗ ಫಾರ್ ಎಕ್ಸಾಂಪಲ್ ಐಸ್ ಕ್ರೀಮ್ ಆಗಿರ್ಬೋದು, ಅದು ಕೂಡ ನಿಮ್ಗೆ ಸಮ್ಮರ್ ಅಲ್ಲಿ ಜಾಸ್ತಿ ಕನ್ಸಂಪ್ಷನ್ ಆಗ್ತದೆ. ಹಾಗಾಗಿ ಸಮ್ಮರ್ ಅಲ್ಲಿ ಜಾಸ್ತಿ ಪ್ರೊಡಕ್ಷನ್ ಆಗ್ತದೆ, ಜಾಸ್ತಿ ಪ್ರೊಡಕ್ಷನ್ ಅಂದ್ರೆ ಜಾಸ್ತಿ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಇದೆ ಅಂತ ಅರ್ಥ. ಇದು ಬಿಟ್ಟು ಇನ್ಯಾವ ಕ್ವಶನ್ ಬರ್ಬೋದು ಸರ್ ಅಂದ್ರೆ ಈ ಕ್ವಶನ್ ಬರ್ತದೆ. ಈ ಮೂರು ಕ್ವಶನ್ ಹಂಗೆ ಬರ್ಕೊಳ್ಳಿ, ನಾನು ಈಗ ರಬ್ ಮಾಡ್ತಾ ಇದ್ದೀನಿ. ಈ ಮೂರು ಕ್ವಶನ್ ಬರ್ಕೊಳ್ಳಿ, ಒಂದು ನಿಮಿಷ ಹಿಂಗೆ ರಬ್ ಮಾಡ್ತೀನಿ ನಾನು. ಸ್ಕ್ರೀನ್ಶಾಟ್ ತಗೊಳ್ಳು ಅಥವಾ ಪಾಸ್ ಮಾಡ್ಕೊಂಡು ಬರ್ಕೊಳ್ಳಿ. ಡಿಫರೆನ್ಸ್ ಬಿಟ್ವೀನ್, ಇದು ನಾಲ್ಕನೇ ಕ್ವಶನ್. ಡಿಫರೆನ್ಸ್ ಬಿಟ್ವೀನ್ ಅಡ್ವರ್ಟೈಸಿಂಗ್ ಅಂಡ್ ಪರ್ಸನಲ್ ಸೇವಿಂಗ್. ಅಡ್ವರ್ಟೈಸಿಂಗ್ ಅಂಡ್ ಪರ್ಸನಲ್ ಸೇವಿಂಗ್ ಈ ನಡುವಿನ ವ್ಯತ್ಯಾಸ ಏನು ಅಂತ ಕೇಳ್ತಾ ಇದ್ದಾರೆ. ನೀವೇ ಹೇಳಬಹುದು, ಇದು ಉತ್ತರಗಳು ನೀವೇ ಕಾಮನ್ ಆಗಿ ಸೆನ್ಸ್ ಥಿಂಕ್ ಮಾಡೋದು ಕೂಡ ನೀವೇ ಮಾಡ್ತೀರಾ. ಮೊದಲನೇ ಡಿಫರೆನ್ಸ್ ಏನು, ಅಡ್ವರ್ಟೈಸಿಂಗ್ ಬಂದು ನಿಮ್ಗೆ ಇಂಪರ್ಸನಲ್ ಫಾರ್ಮ್ ಆಫ್ ಕಮ್ಯುನಿಕೇಶನ್, ಅಂದ್ರೆ ಕಂಪನಿಯಿಂದ ಯಾವುದೇ ರೆಪ್ರೆಸೆಂಟೇಟಿವ್ ಕೂಡ ನಿಮ್ಮ ಮನೆಗೆ ಬರಲ್ಲ. ಅಡ್ವರ್ಟೈಸ್ಮೆಂಟ್ ಬರೀ ನಿಮ್ಮ ಮನೆ ಟಿವಿಲಿ ಬರ್ತದೆ, ಮೊಬೈಲ್ ಅಲ್ಲಿ ಬರ್ತದೆ, ನೀವು ಏನು ನೋಡ್ತೀರೋ ಅದ್ರಲ್ಲಿ ಬರ್ತದೆ, ಬಟ್ ನಿಮ್ಮ ಮನೆಯೊಳಗೆ ಫಿಸಿಕಲ್ ಆಗಿ ಯಾರು ಬರಲ್ಲ. ಹಾಗಾಗಿ ಇಂಪರ್ಸನಲ್ ಫಾರ್ಮ್ ಆಫ್ ಕಮ್ಯುನಿಕೇಶನ್ ಅಂತ ಬರ್ತದೆ. ಇಂಪರ್ಸನಲ್ ಫಾರ್ಮ್ ಆಫ್ ಕಮ್ಯುನಿಕೇಶನ್. ಬಟ್ ಆದ್ರೆ ಪರ್ಸನಲ್ ಸೆಟ್ಟಿಂಗ್ ಅಲ್ಲಿ ಸೇಲ್ಸ್ ರೆಪ್ರೆಸೆಂಟೇಟಿವ್ ಅಥವಾ ಯಾರು ಸೇಲ್ಸ್ ಮಾಡ್ತಾರೆ ನೋಡಿ, ಸೇಲ್ಸ್ ಬಾಯ್, ಅವರೇ ನಿಮ್ ಪರ್ಸನಲ್ ಆಗಿ ಬರೋದ್ರಿಂದ ಇದು ಪರ್ಸನಲ್ ಫಾರ್ಮ್ ಆಫ್ ಕಮ್ಯುನಿಕೇಶನ್. ಇದೇ ತರನೇ ನೀವು ಬರೀಬೇಕು ಎಕ್ಸಾಮ್ ಅಲ್ಲಿ. ಬಟ್ ನೀವೇನ್ ಮಾಡ್ಬೇಕು ಅಂದ್ರೆ ನೀಟಾಗಿ ಪೆನ್ಸಿಲ್ ಅಲ್ಲಿ ಸ್ಕೇಲ್ ಇಟ್ಕೊಂಡು ಲೈನ್ ಎಲ್ಲ ಹಾಕಿ ನೀಟಾಗಿ ಮಾಡ್ಬೇಕು, ಯಾಕಂದ್ರೆ ಕಂಟೆಂಟ್ ಕಿಂಗ್ ಆದ್ರೆ ಪ್ರೆಸೆಂಟೇಷನ್ ಕ್ವೀನ್. ಅರ್ಥ ಮಾಡ್ಕೊಳ್ಳಿ. ಆಯ್ತಲ್ಲ, ಇನ್ನೊಂದು ಪಾಯಿಂಟ್ ಬಂದು ಅಡ್ವರ್ಟೈಸಿಂಗ್ ಮೆಸೇಜ್ ಇರ್ತದೆ. ಯಾವ್ದಾದ್ರು ನೀವು ಯಾವುದೇ ಅಡ್ವರ್ಟೈಸ್ಮೆಂಟ್ ನೋಡಿ, ಮೆಸೇಜ್ ಇದ್ದೇ ಇರ್ತದೆ. ಯಾವ್ದಾದ್ರು ಒಂದು ಫಾರ್ಮ್ ಆಫ್ ಆದ್ರೂ ಮೆಸೇಜ್ ಇರ್ತದೆ, ಕಮರ್ಷಿಯಲ್ ಆಗಿದ್ರು ಒಂದು ಮೆಸೇಜ್ ಇದ್ದೇ ಇರ್ತದೆ. ಬಟ್ ಪರ್ಸನಲ್ ಕಮ್ಯುನಿಕೇಶನ್ ಅಲ್ಲಿ ಅವ್ನು ನಿಮ್ಮ ಮೂಡು ಮತ್ತೆ ನಿಮ್ಮ ಬ್ಯಾಕ್ಗ್ರೌಂಡು ಇದನ್ನೆಲ್ಲ ತಿಳ್ಕೊಂಡು ಕಮ್ಯುನಿಕೇಟ್ ಮಾಡ್ತಾ ಹೋಗ್ತಾನೆ. ಮೆಸೇಜ್ ಕೊಡೋದು ಪರ್ಸನಲ್ ಕಮ್ಯುನಿಕೇಶನ್ ಅಲ್ಲಿ ಇಂಪಾರ್ಟೆಂಟ್ ಆಗಿರಲ್ಲ. ಮತ್ತೆ ಮೂರನೇ ಡಿಫರೆನ್ಸ್ ಬಂದು ನಿಮ್ಗೆ ಅಡ್ವರ್ಟೈಸ್ಮೆಂಟ್ ತುಂಬಾ ಜನಕ್ಕೆ ರೀಚ್ ಆಗುತ್ತೆ, ಮಾಸ್ ರೀಚ್ ಆಗುತ್ತೆ ಬಟ್ ನಿಮ್ಗೆ ಇಲ್ಲಿ ಪರ್ಸನಲ್ ಅಲ್ಲಿ ಅವ್ನ್ ಡ್ಯೂ ಟು ದ ಲಿಮಿಟೇಷನ್, ಸ್ವಲ್ಪ ಲಿಮಿಟೇಷನ್ ಇರೋ ಕಾರಣದಿಂದ ಅವ್ನ ಎಲ್ಲ ಮನೆಗೂ ಹೋಗ್ಬೇಕು, ಎಲ್ಲ ರೀಚ್ ಆಗ್ಬೇಕು ಅನ್ನೋ ಕಾರಣದಿಂದ ಇದು ಸ್ವಲ್ಪ ಲಿಮಿಟೆಡ್ ಇರುತ್ತೆ. ಅದೇ ಕಾಸ್ಟ್ ಕನ್ಸ್ಯೂಮಿಂಗ್, ಇದರಲ್ಲಿ ಅಡ್ವರ್ಟೈಸ್ಮೆಂಟ್ ಕಾಸ್ಟ್ ಕನ್ಸ್ಯೂಮಿಂಗ್. ನಿಮಗೆ ಕಡಿಮೆ ಟೈಮಲ್ಲಿ ತುಂಬಾ ಜನ ರೀಚ್ ಆಗುತ್ತೆ, ಬಟ್
ಅವರು ಪೇಪರ್ ಅಲ್ಲಾಗ್ಲಿ ಅಥವಾ ಟಿವಿ ಆಗ್ಲಿ ಆಡ್ ಕೊಡಕ್ಕೆ ತುಂಬಾ ಖರ್ಚು ಮಾಡ್ತಾರೆ, ಮತ್ತೆ ಒಬ್ಬ ಸೆಲೆಬ್ರಿಟಿನ ಹೈರ್ ಮಾಡಿದಾಗ ಅವನಿಗೆ ತುಂಬಾ ಲ್ಯಾಕ್ಸ್ ಟುಗೆದರ್ ಕ್ರೋಸ್ ಟುಗೆದರ್ ಎಲ್ಲ ಕೊಡಬೇಕಾಗ್ತದೆ. ಹಾಗಾಗಿ ಇದು ಕಾಸ್ಟ್ ಕನ್ಸ್ಯೂಮಿಂಗ್, ಬಟ್ ಇದು ಲೆಸ್ ಕಾಸ್ಟ್ ಕನ್ಸ್ಯೂಮಿಂಗ್, ಮೋರ್ ಟೈಮ್ ಕನ್ಸ್ಯೂಮಿಂಗ್. ಇದು ಟೈಮ್ ಕನ್ಸ್ಯೂಮಿಂಗ್, ಕಾಸ್ಟ್ ಕನ್ಸ್ಯೂಮ್ ಆಗುತ್ತೆ ಬಟ್ ಕಂಪ್ಯಾರಿಟಿವ್ಲಿ ಲೆಸ್. ಸೊ ನಿಮ್ಗೆ ಇಲ್ಲೇ ಒಂದು ಎರಡು ಮೂರು ನಾಲ್ಕು ಪಾಯಿಂಟ್ ಸಿಕ್ತು ಅಂದ್ರೆ ಯುವರ್ ಅಟ್ ಸೇಫರ್ ಸೈಡ್. ಇನ್ನೊಂದು ಪಾಯಿಂಟ್ ಬರೋದ್ರೆ ನಿಮ್ಗೆ ನಾಲ್ಕು ಮಾರ್ಕ್ಸ್ ಇಂದ ಯಾವ್ದೇ ಡಿಡಕ್ಟ್ ಆಗೋ ಚಾನ್ಸ್ ಇಲ್ಲ. ಆ ನಾಲ್ಕನೇದೇನು, ಮೋಡ್ಸ್ ಆಫ್ ಅಡ್ವರ್ಟೈಸಿಂಗ್ ಯಾವುದು, ಮೀಡಿಯಮ್ ಆಫ್ ಅಡ್ವರ್ಟೈಸಿಂಗ್ ಒಂದು ಟೆಲಿವಿಷನ್ ಆಗಿರ್ತದೆ ಅಥವಾ ಬ್ಯಾನರ್ ಆಗಿರ್ತದೆ, ಕಟ್ಔಟ್ ಆಗಿರ್ತದೆ, ಫ್ಲೆಕ್ಸ್ ಆಗಿರ್ತದೆ, ಮತ್ತೆ ಇನ್ಯಾವ್ದು ಬರ್ತದೆ, ವಿಡಿಯೋ ವಿಡಿಯೋಸ್ ಬರ್ಬೋದು, ಶಾರ್ಟ್ ವಿಡಿಯೋಸ್ ಆಗಿರ್ಬೋದು, ಇವು ಅಡ್ವರ್ಟೈಸಿಂಗ್ ಅಲ್ಲಿ ಬರ್ತದೆ. ಬಟ್ ಇಲ್ಲಿ ಅವ್ರು ಪರ್ಸನಲ್ ಆಗಿ ಒಬ್ಬ ವ್ಯಕ್ತಿನೇ ಹೈರ್ ಮಾಡ್ಬೇಕಾಗ್ತದೆ ಅಷ್ಟೇ. ಈ ಎರಡೇ ಇಷ್ಟು ಡಿಫರೆನ್ಸ್ ಬರ್ತದೆ ನಿಮಗೆ ನಾಲ್ಕು ಮಾರ್ಕ್ಸ್ ಸಿಕ್ಬಿಡ್ತದೆ. ಇದು ಬಿಟ್ಟು ಇನ್ಯಾವುದಪ್ಪ ಇಂಪಾರ್ಟೆಂಟ್ ಕ್ವಶನ್ ಇದೆ, ಇದು ಬಿಟ್ಟು ಇನ್ಯಾವ್ದು ಇಂಪಾರ್ಟೆಂಟ್ ಕ್ವಶನ್ ಬರ್ಬೋದು ಎಕ್ಸಾಮ್ ಪರ್ಸ್ಪೆಕ್ಟಿವ್ ಇಂದ ಅನ್ನೋದಾದ್ರೆ ಈ ಕ್ವಶನ್ ಬರುತ್ತೆ. ಯಾವ್ದಾದ್ರು ಕ್ವಶನ್ನು ಈಗ ಅಲ್ಲೇ ನಾನು ಫೈಲ್ ಮಾಡಿದ್ದೆ, ಈ ಕ್ವಶನ್ ಕೂಡ ಬರ್ತದೆ. ಟೇಲರ್ ಪ್ರಿನ್ಸಿಪಲ್ ಆಫ್ ಮ್ಯಾನೇಜ್ಮೆಂಟ್ ಫೈಲ್ದು ನಿಮ್ಗೆ ಫೋರ್ ಮಾರ್ಕ್ಸ್ ಎಲ್ಲಾರು ಬರ್ಬೋದು, ಮತ್ತೆ ಸೆಕ್ಷನ್ ಡಿ ಏಟ್ ಮಾರ್ಕ್ಸ್ ಕೂಡ ಬರೋ ಚಾನ್ಸಸ್ ಇರುತ್ತೆ. ಟೇಲರ್ದು ಕೂಡ ಸೇಮ್, ನೀವು ಟೂ ಮಾರ್ಕ್ಸ್ ಅಲ್ಲಿ ಕೂಡ ಈಗ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೆ, ಬಟ್ ಹಾಗೂ ಕೂಡ ಫೋರ್ ಮಾರ್ಕ್ಸ್ ಕೂಡ ಅದು ಎಕ್ಸ್ಟ್ರಾಪೊನೇಟ್ ಆಗ್ತದೆ, ಮತ್ತೆ ಏಟ್ ಮಾರ್ಕ್ಸ್ ಕೂಡ ಬರೋ ಚಾನ್ಸಸ್ ಇದೆ. ಹಾಗಾಗಿ ಈ ಕಾನ್ಸೆಪ್ಟ್ ನ ಚೆನ್ನಾಗಿ ಓದ್ಕೊಳ್ಳಿ. ನಾನು ಮುಂಚೆನೆ ಹೇಳಿದ್ದೆ ಚಾಪ್ಟರ್ ಒಂದು, ಫೈವ್ ಮತ್ತೆ ಟೆನ್ ಇವೆಲ್ಲ ಇಂಪಾರ್ಟೆಂಟ್ ಚಾಪ್ಟರ್ ಅಂತ. ಚೆನ್ನಾಗಿ ಫೋಕಸ್ ಮಾಡಿ, ಚೆನ್ನಾಗಿ ಸ್ಕೋರ್ ಮಾಡಿ. ನಾವು ಕೂಡ ಶ್ರಮ ಹಾಕ್ತಾ ಇದೀವಿ ನಿಮ್ ಜೊತೆಗೆ, ನೋಡೋಣ. ಈಗ ಈ ಕ್ವಶನ್ ಬಂದು ಟೇಲರ್ಸ್ ಪ್ರಿನ್ಸಿಪಲ್ಸ್ ಆಫ್ ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು ಕ್ವಶನ್ ಕೇಳಿದ್ದಾನೆ. ಅಲ್ಲಿ ನಾನು ಎರಡೋ ಮೂರೋ ಬರೆದು ಸುಮ್ಮನೆ ಬಿಟ್ಟಿದ್ದೆ ಟೂ ಮಾರ್ಕ್ಸ್ ಸೆಕ್ಷನ್ ಅಲ್ಲಿ, ಬಟ್ ಇಲ್ಲಿ ಟೇಲರ್ದು ಬಂದಾಗ ನಮಗೆ ಐದಿದೆ ಪ್ರಿನ್ಸಿಪಲ್, ಐದು ಸೈಂಟಿಫಿಕ್ ಪ್ರಿನ್ಸಿಪಲ್ಸ್ ಇದೆ ಟೇಲರ್ದು ಅಲ್ವಾ. ಅದ್ರಲ್ಲಿ ಮೊದಲನೇದು ನೀವೇ ಹೇಳಿ, ನಾನು ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಹೇಳಿದ್ದೆ, ಸೈನ್ಸ್ ಬಟ್ ನಾಟ್ ರೂಲ್ ಆಫ್ ಥಂಬ್. ಅಂದ್ರೆ ಈ ಫಿಲಾಸಫಿ ಏನ್ ಹೇಳುತ್ತೆ ಅಂದ್ರೆ, ಪ್ರೊಡಕ್ಷನ್ ಮಾಡಕ್ಕೆ ಯಾವ ಸೂಟೇಬಲ್ ಮೆಥಡ್ ಇದೆಯೋ, ಯಾವ ಸೈಂಟಿಫಿಕಲಿ ಬೆಸ್ಟ್ ಮೆಥಡ್ ಇದೆಯೋ ಅದನ್ನ ನಾವು ಫಸ್ಟ್ ಫೈಂಡ್ ಔಟ್ ಮಾಡ್ಕೋಬೇಕು. ಆ ನಂತರದಲ್ಲಿ ನಾವು ರೂಲ್ಸ್ಗೆ ಹೆಚ್ಚು ಅಡಿಯರ್ ಆಗಕ್ಕೆ ಹೋಗ್ಬಾರ್ದು, ಆ ಮೆಥಡ್ ನ ಸಕ್ಸಸ್ಫುಲ್ ಆಗಿ ನಾವು ಯುಟಿಲೈಸ್ ಮಾಡ್ಕೊಳ್ತಾ ಹೋಗ್ಬೇಕು ಅನ್ನೋದು ಈ ಕಾನ್ಸೆಪ್ಟ್ ಹೇಳ್ತದೆ. ಎರಡನೇ ಕಾನ್ಸೆಪ್ಟ್ ಏನ್ ಹೇಳ್ತದೆ ಅಂದ್ರೆ, ನಿಮಗೆ ಹಾರ್ಮೋನಿ ನಾಟ್ ಡಿಸ್ಕಾರ್ಡ್, ಅಂದ್ರೆ ಇದು ವರ್ಕಿಂಗ್ ಎನ್ವಿರಾನ್ಮೆಂಟ್ ಬಗ್ಗೆ ಹೇಳ್ತಾ ಇದೆ. ನಾಲ್ಕು ಜನ ಸೇರೋ ಕಡೆ ನಾರ್ಮಲ್ ಆಗಿ ನಿಮ್ಗೆ ಕಾಂಟ್ರಡಿಕ್ಷನ್ಸ್ ಇದ್ದೇ ಇರ್ತವೆ, ವಿರೋಧಾಭಾಸಗಳು ಇದ್ದೇ ಇರ್ತವೆ, ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ. ಇವೆಲ್ಲದ್ರ ಮಧ್ಯೆ ನಾವು ಏನ್ ಮಾಡ್ಬೇಕು, ಹಾರ್ಮೋನಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಈ ಕಾನ್ಸೆಪ್ಟ್ ಹೇಳ್ತದೆ. ಮತ್ತೆ ಮೂರನೇ ಪ್ರಿನ್ಸಿಪಲ್ ಏನ್ ಹೇಳ್ತದೆ, ಒಂದು ಕೋಆಪರೇಷನ್ ನಾಟ್ ಇಂಡಿವಿಜುವಲ್. ನಿಮ್ಗೆ ಈಗಾಗಲೇ ಗೊತ್ತು ಕೋಆಪರೇಷನ್ ನಾಟ್ ಇಂಡಿವಿಜುವಲ್ ಅಂತ, ನಿಮ್ಗೆ ಈಗ ಆಲ್ರೆಡಿ ಗೊತ್ತು ಯುನಿಟಿ ಈಸ್ ಸ್ಟ್ರೆಂತ್ ಅಂತ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಈ ಕಾನ್ಸೆಪ್ಟ್ ಕೂಡ ಅದನ್ನೇ ಹೇಳ್ತದೆ, ನೀವು ಒಬ್ಬರೇ ಕೆಲಸ ಮಾಡೋದಕ್ಕಿಂತ ಟೀಮ್ ವರ್ಕ್ ಮಾಡಿ ಅನ್ನೋದನ್ನ ಬಗ್ಗೆ ಹೆಚ್ಚು ಒತ್ತು ಕೊಡುತ್ತೆ ಈ ಪ್ರಿನ್ಸಿಪಲ್. ಮತ್ತೆ ನಾಲ್ಕನೇ ಪ್ರಿನ್ಸಿಪಲ್ ಏನು, ಮ್ಯಾಕ್ಸಿಮಮ್ ಔಟ್ಪುಟ್ ಇನ್ ಪ್ಲೇಸಸ್ ಆಫ್ ರೆಸ್ಟ್ರಿಕ್ಟೆಡ್ ಔಟ್ಪುಟ್. ಎಲ್ಲಿ ಕಡಿಮೆ ಔಟ್ಪುಟ್ ಬರ್ತಿತ್ತೋ ಅಲ್ಲಿ ಜಾಸ್ತಿ ಔಟ್ಪುಟ್ ತೆಗಿಬೇಕು ಅನ್ನೋದು ಈ ಪ್ರಿನ್ಸಿಪಲ್ ಹೇಳ್ತದೆ. ಅರ್ಥ ಆಯ್ತಾ, ರೆಸ್ಟ್ರಿಕ್ಟೆಡ್ ಔಟ್ಪುಟ್. ನಾನು ಓಪಿ ಅಂತ ಶಾರ್ಟ್ ಫಾರ್ಮ್ ಆಗಿ ಹಾಕಿದ್ದೀನಿ ಅಂತ ನೀವು ಹಾಗೆ ಬರೆಯೋಗಿಲ್ಲ. ಮತ್ತೆ ಇದಾದ್ಮೇಲೆ ನಿಮಗೆ ಇನ್ನೊಂದು ಲಾಸ್ಟ್ ಒಂದಿದೆ, ಲಾಸ್ಟ್ ಪ್ರಿನ್ಸಿಪಲ್ ಏನ್ ಹೇಳ್ತದೆ ಅಂದ್ರೆ ಡೆವಲಪ್ಮೆಂಟ್ ಬಗ್ಗೆ ಹೇಳ್ತದೆ. ಡೆವಲಪ್ಮೆಂಟ್ ಆಫ್ ಎ ಮೆನ್ ಟು ದಿಸ್ ಗ್ರೇಟೆಸ್ಟ್ ಎಫಿಷಿಯನ್ಸಿ ಅಂಡ್ ಪ್ರಾಸ್ಪರಿಟಿ. Development of men to his greatest prosperity. ಅಂದ್ರೆ ಆರ್ಗನೈಸೇಷನ್ ಅಲ್ಲಿ ವರ್ಕ್ ಮಾಡ್ತಿರೋ ಎಂಪ್ಲಾಯಿ ಕೂಡ ಹಿ ಮಸ್ಟ್ ಫೀಲ್ ಈಸ್ ಅಟ್ ಪ್ರಾಸ್ಪರಿಟಿ. ಅಂದ್ರೆ ಅವನು ಕೂಡ ಡೆವಲಪ್ಮೆಂಟ್ ಆಗಬೇಕು, ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಸೈಕಾಲಜಿಕಲಿ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು. ಇದನ್ನು ಅವರು ಈ ಸ್ಟೇಜ್ನ ಅವರು ಮೆಂಟಲ್ ರೆವಲ್ಯೂಷನ್ ಅಂತ ಕರೀತಾರೆ.
ಮೆಂಟಲ್ ರೆವಲ್ಯೂಷನ್ ಅಂತ ಕ್ವಶನ್ ಬರ್ಬೋದು, ಟೂ ಮಾರ್ಕ್ಸ್ ಕೇಳೋ ಚಾನ್ಸಸ್ ಇರ್ತದೆ, ಅಥವಾ ಎಂ ಸಿ ಕ್ಯೂ ಟೈಪ್ ಅಲ್ಲಿ ಕೂಡ ಕೇಳೋ ಚಾನ್ಸಸ್ ಇದೆ. ಎಫ್ ಡಬ್ಲ್ಯೂ ಟೇಲರ್ ಅಥವಾ ಮೆಂಟಲ್ ರೆವಲ್ಯೂಷನ್ ವಾಸ್ ಗಿವನ್ ಬೈ ಪ್ರಪೌಂಡೆಡ್ ಬೈ ಡ್ಯಾಶ್ ಅಂತೆಲ್ಲ ಕೇಳೋ ಚಾನ್ಸಸ್ ಇದೆ. ಹಾಗಾಗಿ ಕಾನ್ಸಂಟ್ರೇಟ್ ಮಾಡಿ. ಇದು ಬಿಟ್ಟರೆ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಯಾವ್ದು ಬರ್ಬೋದು, ಈ ಕ್ವಶನ್ ನೀವು ಕೂಡ ಈಗ ಆಲ್ರೆಡಿ ಪ್ರಿಪರೇಟರಿ ಎಕ್ಸಾಮ್ಸ್ ಅಲ್ಲಿ ಅಥವಾ ನಿಮ್ಮ ಕಾಲೇಜ್ ಟೆಸ್ಟ್ ಗಳಲ್ಲಿ ಅಸೆಸ್ಮೆಂಟ್ ಟೆಸ್ಟ್ ಗಳಲ್ಲಿ ನೋಡಿರ್ತೀರಾ, ಈ ಕ್ವಶನ್ ಬರ್ತದೆ ನೋಡಿ. ಈಗ ಬರೀತೀನಿ, ಆ ಕ್ವಶನ್ ಬರ್ತದೆ. ಏನಪ್ಪ ಆ ಕ್ವಶನ್ ಅಂದ್ರೆ, ಸ್ಟೆಪ್ಸ್ ಇನ್ ಕಂಟ್ರೋಲಿಂಗ್ ರಿಲೇಟೆಡ್ ಮೇಲೆ ಒಂದು ಕ್ವಶನ್ ಬರ್ತದೆ. ಎಕ್ಸ್ಪ್ಲೇನ್ ದಿ ಸ್ಟೆಪ್ಸ್ ಇನ್ ಕಂಟ್ರೋಲಿಂಗ್. ನೀವು ಆಲ್ರೆಡಿ ನೋಡಿರ್ತೀರಾ ಈ ಕ್ವಶನ್ಸ್ ನ, ಸ್ಟೆಪ್ಸ್ ಇನ್ ಕಂಟ್ರೋಲಿಂಗ್. ಇವೆಲ್ಲವೂ ಇಂಪಾರ್ಟೆಂಟ್ ಕ್ವಶನ್. ಇದು ಫೋರ್ ಮಾರ್ಕ್ಸ್ ಕೂಡ ಕೇಳಿದ್ದಾರೆ, ಅಥವಾ ಟೂ ಮಾರ್ಕ್ಸ್ಗೆ ಯಾವ್ದಾದ್ರು ಎರಡು ಸ್ಟೆಪ್ ಬರೀರಿ ಅಂತ ಬರ್ಬೋದು, ಅಥವಾ ಏಟ್ ಮಾರ್ಕ್ಸ್ಗೆ ಕೂಡ ಎಕ್ಸ್ಟ್ರಾ ಕೊಲೆಕ್ಟ್ ಮಾಡಿ ಇದ್ರ ಜೊತೆ ಇನ್ನೊಂದು ಕ್ವಶನ್ ಸಬ್ಮರ್ಜ್ ಮಾಡಿ ಕೇಳುವಂತ ಚಾನ್ಸಸ್ ಇರ್ತದೆ. ಫಸ್ಟ್ ಸ್ಟೆಪ್ ಏನ್ ಹೇಳ್ತದೆ ಇದರಲ್ಲಿ ಅಂದ್ರೆ, ಸೆಟ್ಟಿಂಗ್ ಪರ್ಫಾರ್ಮೆನ್ಸ್ ಸ್ಟ್ಯಾಂಡರ್ಡ್. ಸೆಟ್ಟಿಂಗ್ ಪರ್ಫಾರ್ಮೆನ್ಸ್ ಸ್ಟ್ಯಾಂಡರ್ಡ್, ಸೆಟ್ಟಿಂಗ್ ಪರ್ಫಾರ್ಮೆನ್ಸ್ ಸ್ಟ್ಯಾಂಡರ್ಡ್ ಅಂದ್ರೆ ಎಸ್ಟಿಡಿ ಅಂತ ಸಿಂಪಲ್ ಆಗಿ ಬಂದಿದ್ದೀನಿ, ನೀವು ಹಾಗೆ ಮಾಡಕ್ ಹೋಗ್ಬೇಡಿ. ಸೆಟ್ಟಿಂಗ್ ಪರ್ಫಾರ್ಮೆನ್ಸ್ ಸ್ಟ್ಯಾಂಡರ್ಡ್. ನೆಕ್ಸ್ಟ್ ಮೆಜರ್ಮೆಂಟ್. ನೆಕ್ಸ್ಟ್ ಸ್ಟೆಪ್ ಏನು ಸರ್? ಮೆಜರ್ಮೆಂಟ್ ಆಫ್, ಮೆಜರ್ಮೆಂಟ್ ಆಫ್ ಆಕ್ಚುಯಲ್ ಪರ್ಫಾರ್ಮೆನ್ಸ್. ಫಸ್ಟ್ ಒಂದು ಟಾರ್ಗೆಟ್ ನ ಸೆಟ್ ಮಾಡ್ತೀವಿ. ಈಗ ಸಪೋಸ್ ನನ್ನ ಟಾರ್ಗೆಟ್ ಬಂದು 100 ಯೂನಿಟ್ ಪ್ರೊಡಕ್ಷನ್ ಮಾಡೋದು ಅಲ್ವಾ, ಈ ಮಂತ್ ಎಂಡ್ ಅಲ್ಲಿ 100 ಯೂನಿಟ್ ಪ್ರೊಡಕ್ಷನ್ ಮಾಡೋದು. ಅದು ನನಗೆ ಅಷ್ಟು ಮಾಡೋಕ್ಕಾಗಿಲ್ಲ, 95 ಯೂನಿಟ್ ಮಾತ್ರ ಪ್ರೊಡ್ಯೂಸ್ ಆಯ್ತು ಅಲ್ವಾ. ಇದು ಫಸ್ಟ್ ಕಾನ್ಸೆಪ್ಟ್ ಇದೆ ಹೇಳ್ತದೆ. ಸೆಕೆಂಡ್ ಕಾನ್ಸೆಪ್ಟ್ ಇದೆ ಹೇಳ್ತದೆ. ಈಗ ಮೂರನೇದು ಬರೀತೀನಿ. ಮೂರನೇದು ಹಂಗೆ ನಾನು ಅದೇ ಎಕ್ಸಾಂಪಲ್ ಇಟ್ಕೊಂಡು ಎಲಾಬ್ರೇಟ್ ಮಾಡ್ತಾ ಹೋಗ್ತೀನಿ. ಕಂಪ್ಯಾರಿಸನ್, ಕಂಪೇರಿಂಗ್ ಸ್ಟ್ಯಾಂಡರ್ಡ್ ವಿತ್ ಆಕ್ಚುಯಲ್ ಪರ್ಫಾರ್ಮೆನ್ಸ್. ಇದು ಮೂರನೇ ಸ್ಟೆಪ್. ನಾನು ಈಗ ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ, ನನ್ನ ಏನಿದ್ದು 100 ಬಟ್ ಆಕ್ಚುಯಲ್ ಇಂಪ್ಲಿಮೆಂಟ್ ಆಗಿದ್ದು 95. ಇನ್ ಫೈವ್ ನಮಗೆ ಏನೋ ನನ್ನ ಸ್ಟ್ಯಾಂಡರ್ಡ್ ಇಟ್ಟಿದ್ದಕ್ಕೂ ಮತ್ತೆ ಇದಕ್ಕೂ ಮಧ್ಯೆ 5 ಡಿಫರೆನ್ಸ್ ಇದೆ. ಇದು ಮೂರನೇ ಸ್ಟೆಪ್. ನಾಲ್ಕನೇ ಸ್ಟೆಪ್ ಅನಲೈಸಿಂಗ್ ದ ಡಿವಿಯೇಷನ್. ಈ ಫೈವ್ ಇದೆಯಲ್ಲ, ಇದು ಡಿವಿಯೇಷನ್. ಈ ಫೈವ್ ಯಾಕೆ ನಮ್ಗೆ ಬಂತು? ನಾನು 100 ಟಾರ್ಗೆಟ್ ಮಾಡಿದ್ದೆ ಬಟ್ 95 ಬಂದಿದೆ. ಇನ್ ಫೈವ್ ಎಲ್ಲೋಯ್ತು, ಯಾಕೆ ಹೋಯ್ತು, ಯಾಕೆ ಫೈವ್ ನನಗೆ ಮಿಸ್ ಆಯ್ತು ಅನ್ನೋದನ್ನ ಈ ಸ್ಟೆಪ್ ಅಲ್ಲಿ ನಾವು ಅನಲೈಸ್ ಮಾಡೋದು. ನಿಮ್ಗೆ ಈಸಿ ಆಗಲಿ ಅಂತ ಈ ತರ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಟೇಕಿಂಗ್ ಕರೆಕ್ಟಿವ್ ಆಕ್ಷನ್ಸ್, ಇದು ಲಾಸ್ಟ್ ಸ್ಟೆಪ್. ಟೇಕಿಂಗ್ ಕರೆಕ್ಟಿವ್ ಆಕ್ಷನ್ಸ್. ಈ ಸ್ಟೆಪ್ ಏನ್ ಹೇಳುತ್ತೆ ಅಂದ್ರೆ, ಈಗ ನಾನು 5 ನ ಮತ್ತೆ ಪಡಿಬೇಕು, 100 ಬರಬೇಕು. ನಾನು 100 ಏನ್ ಮಾಡಿದ್ರೆ ನನ್ನ ಆಕ್ಚುಯಲ್ ಪರ್ಫಾರ್ಮೆನ್ಸ್ ಕೂಡ 100 ಬರಬೇಕು. ಅದಕ್ಕೆ ಏನೇನು ನಾನು ಕರೆಕ್ಟಿವ್ ಅಥವಾ ಪ್ರಿಕಾಷನರಿ ಮೆಷರ್ಸ್ ತಗೊಂಡು ಮತ್ತೆ ಪ್ರೊಸೆಸ್ ನ ರಿಪೀಟ್ ಮಾಡ್ತೀನಿ ಅನ್ನೋದನ್ನ ಈ ಸ್ಟೆಪ್ ಹೇಳುತ್ತೆ. ಅರ್ಥ ಆಯ್ತಲ್ವಾ? ಇದು ಬಿಟ್ಟು ಇನ್ಯಾವ ಕ್ವಶನ್ ಬರ್ತದೆ ಸರ್ ಅಂದ್ರೆ, ಈ ಕ್ವಶನ್ ಬರ್ಬೋದು. ಇದನ್ನ ನಾನು 2 ಮಾರ್ಕ್ಸ್ ಅಲ್ಲಿ ಮಾಡೋವಾಗ ಕೂಡ ನಿಮ್ಗೆ ಹೇಳಿದ್ದೆ, ಇನ್ನೊಂದ್ಸಲ ಕೂಡ ಹೀಗೆ ಹೇಳ್ತಾ ಇದ್ದೆ. ರೆಸ್ಪಾನ್ಸಿಬಿಲಿಟಿ ಆಫ್ ಕನ್ಸ್ಯೂಮರ್. ಈ ಕ್ವಶನ್ ನಿಮಗೆ 2 ಮಾರ್ಕ್ಸ್ ಅಲ್ಲಿ ಕೊಡ್ತಾನೆ, ಅವಾಗ ನೀವು ಬರೀ 2 ಪಾಯಿಂಟ್ಸ್ ಮಾತ್ರ ಆಗ್ತೀರಾ. ಬಟ್ ಇಲ್ಲಿ 4 ಪಾಯಿಂಟ್ಸ್ ಅಥವಾ 5 ಪಾಯಿಂಟ್ಸ್ ಬರೀಬೇಕಾಗ್ತದೆ. ರೆಸ್ಪಾನ್ಸಿಬಿಲಿಟಿ ಆಫ್ ಎ ಕನ್ಸ್ಯೂಮರ್, ನೀವು ಕೂಡ ಕನ್ಸ್ಯೂಮರೇ. ಏನೇನು ರೆಸ್ಪಾನ್ಸಿಬಿಲಿಟಿ ಇರಬೇಕು ಒಬ್ಬ ಕನ್ಸ್ಯೂಮರ್ಗೆ? ನಿಮ್ಮ ಮೈಂಡಲ್ಲಿ ಹಂಗೆ ಥಿಂಕ್ ಮಾಡಿ. ರೆಸ್ಪಾನ್ಸಿಬಿಲಿಟಿ ಆಫ್ ಅ ಕನ್ಸ್ಯೂಮರ್, ಮೊದಲು ಕನ್ಸ್ಯೂಮರ್ ಈ ಮಸ್ಟ್ ಬಿ ಅವೇರ್ ಅಬೌಟ್ ದ ವೆರೈಟೀಸ್ ದಟ್ ಈಸ್ ಗೋಯಿಂಗ್ ಟು ಗೆಟ್ ಇನ್ ಅ ಮಾರ್ಕೆಟ್. ಈ ಆರ್ ಶಿ ಈಸ್ ಗೋಯಿಂಗ್ ಟು ಗೆಟ್ ಇನ್ ಅ ಮಾರ್ಕೆಟ್, ಹಂಗೆ ಅವೇರ್ನೆಸ್ ಇರಬೇಕು. ಈಗ ಸಪೋಸ್ ನಾನೊಂದು ಕಬ್ಬಣ, ನನ್ನ ಮನೆ ಕಟ್ಟೋಕ್ಕೋಸ್ಕರ ಕಬ್ಬಣ ತಗೊಳ್ತೀನಿ ಅಂದ್ರೆ, ಸುಮಾರು ಕಂಪ್ನಿಗಳಿದ್ದಾವೆ, ನಾ ಯಾವ ಸ್ಟೀಲ್ ಕಂಪ್ನಿ ತಗೋಬೇಕು ಅನ್ನೋದ್ರ ಬಗ್ಗೆ ನನಗೆ ಅರಿವಿರಬೇಕು ಆಯ್ತಾ. ಇದರ ನಂತರ ಸ್ಟ್ಯಾಂಡರ್ಡ್ ಪ್ರಾಡಕ್ಟ್ನ ತಗೋಬೇಕು, ನಾನು ಯಾವ್ದೋ ಚೀಪ್ ಆಗಿರೋದನ್ನ ತಗೋಬಾರ್ದು, ಸ್ಟ್ಯಾಂಡರ್ಡ್ ಕ್ವಾಲಿಟಿ ಇರುವಂತದ್ದ ತಗೋಬೇಕು. ಅಟ್ ಲೀಸ್ಟ್ ಅವ್ರು ನಮ್ಗೆ ಗ್ಯಾರಂಟಿ ಅಶೂರೆನ್ಸ್ ಕೊಡ್ತಾರೆ ನೋಡಿ, ರಿಪ್ಲೇಸ್ಮೆಂಟ್ ಮಾಡೋದಕ್ಕೋಸ್ಕರ ಆ ತರ ಪ್ರಾಡಕ್ಟ್ ನ ಪರ್ಚೇಸ್ ಮಾಡೋ ಅಂತ ಅವೇರ್ನೆಸ್ ಇರಬೇಕು.
ಇನ್ನು ಮೂರನೇ ರೆಸ್ಪಾನ್ಸಿಬಿಲಿಟಿ ಏನು ಕಸ್ಟಮರ್ದು ಅಂದ್ರೆ ಯು ಮಸ್ಟ್ ರೀಡ್ ದ ಲೇಬಲ್ಸ್. ಲೇಬಲ್ ಅಲ್ಲಿ ಏನ್ ಅದ್ರ ಬಗ್ಗೆ ನಾನು ಈಗ ಆಲ್ರೆಡಿ ಹೇಳಿದೆ, ನಿಮ್ಮೊಂದು ಒಂದು ಸಣ್ಣ ಚಿಪ್ಸ್ ಪ್ಯಾಕೆಟ್ ಪೊಟ್ಯಾಟೋ ಚಿಪ್ಸ್ ಪ್ಯಾಕೆಟ್ ತಗೊಂಡ್ರು ಲೇಸ್ ಆತರ ತಗೊಂಡ್ರು ಹಿಂದೆ ತಿರುಗಿಸ್ ನೋಡಿದ್ರೆ ನಿಮ್ಗೆ ಅದ್ರಲ್ಲಿ ಏನೇನ್ ಕಂಟೆಂಟ್ ಇದೆ, ಎಷ್ಟು ಪ್ರಿಸರ್ವೇಟಿವ್ಸ್ ಇದೆ, ಕೆಮಿಕಲ್ಸ್ ಏನ್ ಹಾಕಿದ್ದಾರೆ, ಮತ್ತೆ ಏನೇನು ಎಷ್ಟು ಎನರ್ಜಿ ಸಿಗುತ್ತೆ, ಎಷ್ಟು ಕ್ಯಾಲರಿ ಸಿಗುತ್ತೆ, ಎಷ್ಟು ಪ್ರೋಟೀನ್ ಸಿಗುತ್ತೆ, ಈ ತರ ಎಲ್ಲಾ ಇನ್ಫಾರ್ಮೇಶನ್ ಕೂಡ ಅವರು ಹಾಕಿರ್ತಾರೆ. ಬೇಕಾದ್ರೆ ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ. ನಾಲ್ಕನೇ ರೆಸ್ಪಾನ್ಸಿಬಿಲಿಟಿ ಏನಿರ್ಬೇಕು ಅಂದ್ರೆ ಅವ್ನು ಏನ್ ಪರ್ಚೇಸ್ ಮಾಡ್ತಾನೋ ಅದ್ರ ಒಂದು ರೆಸಿಪ್ಟ್ ಕಾಪಿ ಇಸ್ಕೋಬೇಕು. ಪರ್ಚೇಸ್ ರೆಸಿಪ್ಟ್ ನ ಇಸ್ಕೋಬೇಕು ಅಥವಾ ಕ್ಯಾಶ್ ಮೆಮೋನ ಇಸ್ಕೋಬೇಕು. ಇಷ್ಟು ಬರೋದ್ರೆ ನಿಮಗೆ ಈ ಕ್ವಶನ್ಗೆ 4 ಮಾರ್ಕ್ಸ್ ಸಿಗ್ತದೆ. ಈ ಪಾಯಿಂಟ್ ನ ಹಾಕ್ಬಿಟ್ಟು ನೀವು ನಿಮ್ದೇ ಒಂದ್ ವರ್ಡ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮ್ಗೆ 3-4 ಮಾರ್ಕ್ಸ್ ಈಸಿಯಾಗಿ ಸಿಗ್ತದೆ. ಅರ್ಥ ಆಯ್ತಾ? ಈ ಕ್ವಶನ್ ಮೇಲೆ ಫೋಕಸ್ ಮಾಡಿ. ಈಗ ನಾನು ಯಾವ್ಯಾವ ಟಾಪಿಕ್ ಹೇಳ್ತಾ ಇದ್ದೀನೋ ಅದ್ರ ಮೇಲೆಲ್ಲ ನೀವು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ. ನೀವು ಬೇರೆ ಓದ್ಬೇಡಿ ಅಂತ ಹೇಳಲ್ಲ, ಬಟ್ ನೀವು ಈ ಕ್ವಶನ್ ನ ಸ್ವಲ್ಪ ಚೆನ್ನಾಗಿ ಓದ್ಕೊಳ್ಳಿ, ಯಾಕಂದ್ರೆ ಇವೆಲ್ಲ ರಿಪೀಟೆಡ್ ಆಗಿರೋ ಕ್ವಶನ್. ಫೀಚರ್ಸ್ ಆಫ್ ಪ್ಲಾನಿಂಗ್ ಬಗ್ಗೆ ಕೇಳಿದ್ದಾರೆ. ಇನ್ನೊಂದು ಕ್ವಶನ್, ಫೀಚರ್ಸ್ ಆಫ್ ಪ್ಲಾನಿಂಗ್. ನಾನು 2 ಮಾರ್ಕ್ಸ್ ಈ ಕ್ವಶನ್ ಬಂದಿತ್ತು, ಈಗ 14 ಮಾರ್ಕ್ಸ್ ಅಲ್ಲಿ ಕೂಡ ಈ ಕ್ವಶನ್ ಬಂದಿದೆ ಅಲ್ಲ, ಸಾರಿ 4 ಮಾರ್ಕ್ಸ್ ಅಲ್ಲಿ ಕೂಡ ಈ ಕ್ವಶನ್ ಬಂದಿದೆ, 8 ಮಾರ್ಕ್ಸ್ ಅಲ್ಲಿ ಕೂಡ ಬಂದ್ರು ನಿಮ್ಗೆ ಏನ್ ಸರ್ಪ್ರೈಸಿಂಗ್ ಆಗಿಲ್ಲ. ಹಾಗಾಗಿ ನೀವು ಪ್ರತಿ ಕ್ವಶನ್ಗೂ ನೀವು ಮೊದಲೇ ಪ್ರಿಪೇರ್ ಆಗಿರ್ಬೇಕು. 2 ಕೊಟ್ಟಾಗ ಹೇಗೆ ಬರಿಬೇಕು, 4 ಕೊಟ್ಟಾಗ ಹೇಗೆ ಬರಿಬೇಕು, 8 ಕೊಟ್ಟಾಗ ಹೇಗೆ ಬರಿಬೇಕು ಅನ್ನೋದನ್ನ ನಾನು ಆಲ್ರೆಡಿ ಹೇಳಿದ್ದೆ. ಬಟ್ ನೀವು ಕೂಡ ಮೈಂಡ್ ಅಲ್ಲಿ ಅದನ್ನೇ ಇಟ್ಕೊಂಡು ನೀವು ಓದೋವಾಗ ಅದನ್ನೇ ಮೈಂಡ್ ಅಲ್ಲಿ ಇಟ್ಕೊಂಡು ನೀವು ಓದಿದ್ರೆ ಬೆಟರ್. ಈಗ ಇಲ್ಲಿ 4 ಕೊಟ್ಟಾಗ ನಾನು ಅಲ್ಲಿ ಹೇಳಿದ್ದೆ, ಮೊದಲನೇ ಪಾಯಿಂಟ್ ನೀವೇ ಹೇಳ್ತೀರಾ. ಈಗ ಅಲ್ಲಿ 2 ಯಾರು ವಿಡಿಯೋ ನೋಡ್ತೀರೋ ಅವ್ರಿಗೆ ಮೊದಲನೇ ಪಾಯಿಂಟ್ ಗೊತ್ತಾಗಿರ್ತದೆ, ಪ್ಲಾನಿಂಗ್ ಇಸ್ ಎ ಫ್ಯೂಚರಿಸ್ಟಿಕ್ ಆಕ್ಟಿವಿಟಿ ಅಂತ. ಫ್ಯೂಚರಿಸ್ಟಿಕ್ ಆಕ್ಟಿವಿಟಿ ಅಂದ್ರೆ ಫ್ಯೂಚರ್ ಬಗ್ಗೆನೇ ನಾವು ಪ್ಲಾನ್ ಮಾಡೋದು ಹೆಚ್ಚಾಗಿ. ಎರಡನೇದು, ಇಟ್ ಇಸ್ ಎ ಪ್ರೈಮರಿ ಫಂಕ್ಷನ್ ಆಫ್ ಮ್ಯಾನೇಜ್ಮೆಂಟ್. ಅಲ್ಲಿ ಬರೆದಿದೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ, ನೋಡಿರೋರಿಗೆ ಗೊತ್ತಾಗುತ್ತೆ. ಪ್ರೈಮರಿ ಫಂಕ್ಷನ್ ಆಫ್ ಮ್ಯಾನೇಜ್ಮೆಂಟ್, ನಾನು ಶಾರ್ಟ್ ಫಾರ್ಮ್ ಯೂಸ್ ಮಾಡ್ತೀನಿ ಅಂತ ನೀವು ಯೂಸ್ ಮಾಡೋದಾಗಿಲ್ಲ. ಫೋಕಸ್ ಆನ್ ಅಚೀವಿಂಗ್ ಆಬ್ಜೆಕ್ಟಿವ್. ಈ 3 ಪಾಯಿಂಟ್ ನಾನು 2 ವಿಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಹಾಗಾಗಿ ಇಲ್ಲಿ ನಾನು ಹೆಚ್ಚಾಗಿ ಎಕ್ಸ್ಪ್ಲೈನ್ ಮಾಡಲ್ಲ. ಇನ್ನ 3 ಪಾಯಿಂಟ್ ಏನಿದೆಯೋ, ಇನ್ನ 2 ಪಾಯಿಂಟ್ ಏನು ಎಕ್ಸ್ಟ್ರಾ ಕೊಡಬೇಕು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಪ್ಲಾನಿಂಗ್ ಇಸ್ ಎ ಕಂಟಿನ್ಯೂಸ್ ಪ್ರೋಸೆಸ್. ಹೇಗೆ ಸರ್? ನೀವು ಒಂದು ಪ್ಲಾನ್ ಮಾಡ್ತೀರಾ, ಆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತೀರಾ, ಅದಾದ್ಮೇಲೆ ಮತ್ತೆ ಇನ್ನೊಂದು ಪ್ಲಾನ್ ಮಾಡ್ತೀರಾ, ಮತ್ತೆ ಎಕ್ಸಿಕ್ಯೂಟ್ ಮಾಡ್ತೀರಾ. ಇಟ್ ಇಸ್ ಎ ನೆವರ್ ಎಂಡಿಂಗ್ ಪ್ರೋಸೆಸ್. ಹಾಗೆ ಇದು ಕಂಟಿನ್ಯೂಸ್ ಪ್ರೋಸೆಸ್. ಮತ್ತೆ ಪ್ಲಾನಿಂಗ್ ಇಸ್ ಎ ಪರ್ವಾಸಿವ್. ಏನ್ ಸರ್ ಪರ್ವಾಸಿವ್ ಅಂತ ಇದ್ದೀರಾ? ಇದ್ರ ಬದಲು ನಾನು ಇನ್ನೊಂದು ವರ್ಡ್ ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಯ್ತದೆ, ಯೂನಿವರ್ಸಲ್. ಈ ಎರಡಲ್ಲಿ ಯಾವ್ದಾದ್ರು ಒಂದು ವರ್ಡ್ ಯೂಸ್ ಮಾಡಿ ನೀವು ಮಾಡಬಹುದು. ಇದು ಏನು ಟಾಪ್ ಲೆವೆಲ್ ಅವ್ರು ಮಾತ್ರ ಮಾಡ್ತಾರೆ ಅಂತ ಏನಿಲ್ಲ, ಮಿಡಲ್ ಲೆವೆಲ್ ಅವ್ರು ಕೂಡ ಮಾಡ್ತಾರೆ, ಲೋಯರ್ ಲೆವೆಲ್ ಅವ್ರು ಕೂಡ ಮಾಡ್ತಾರೆ, ಅಥವಾ ಲೋಯರ್ ಮೋಸ್ಟ್ ಲೆವೆಲ್ ಅವ್ರು ಕೂಡ ಪ್ಲಾನಿಂಗ್ ನ ಮಾಡ್ತಾರೆ, ಇನ್ ಆರ್ಡರ್ ಟು ರೀಚ್ ದೇರ್ ಗೋಲ್. ಅರ್ಥ ಆಯ್ತಾ? ಈ 5 ಪಾಯಿಂಟ್ ಬರೆದ್ರೆ ನಿಮ್ಗೆ 4 ಕಟ್ಟಿಟ ಬುದ್ಧಿ. ಮತ್ತೆ ಇದೊಂದು ಕ್ವಶನ್ ಬರ್ತದೆ. ನಾನು ಕ್ವಶನ್ ಹಾಗೆ ಬಿಟ್ಟಿದ್ದೀನಿ, ಯಾಕೆ ಅಂದ್ರೆ ನೀವು ಕಾಪಿ ಮಾಡ್ಕೊಳ್ಳಿ ಅಂತ. ಇದೊಂದು ಕ್ವಶನ್ ಬರ್ತದೆ ನಿಮಗೆ, ಮೆರಿಟ್ಸ್ ಅಂಡ್ ಡಿಮೆರಿಟ್ಸ್ ಆಫ್ ಅಡ್ವರ್ಟೈಸಿಂಗ್. ಮೆರಿಟ್ಸ್ ಅಂಡ್ ಡಿಮೆರಿಟ್ಸ್ ಆಫ್ ಅಡ್ವರ್ಟೈಸಿಂಗ್ ಆಗಿದೆ, ನಾನು ಮಾಡಿದ್ದು ಡಿಫರೆನ್ಸ್. ಈಗ ಮೆರಿಟ್ಸ್ ಅಂಡ್ ಡಿಮೆರಿಟ್ಸ್ ಆಫ್ ಅಡ್ವರ್ಟೈಸಿಂಗ್ ಏನ್ ಹೇಳಿ ನೋಡೋಣ. ಅಡ್ವಾಂಟೇಜ್ ಏನಾಗ್ಬೋದು, ನೀವು ಆಲ್ರೆಡಿ ಡಿಫರೆನ್ಸ್ ನೋಡಿರ್ತೀರಲ್ವಾ. ಒಂದು ಅಲ್ಲಿ ಹೇಳಿದ್ದೆ ನಾನು, ಅಡ್ವರ್ಟೈಸ್ಮೆಂಟ್ ಇಂದ ನನಗೆ ಫಸ್ಟ್ ಅಡ್ವಾಂಟೇಜಸ್ ಮಾಡ್ತಾ ಇದ್ದೀನಿ. ಕ್ರೋಸ್ ಅಡ್ವರ್ಟೈಸ್ಮೆಂಟ್ ಇಂದ ನಮಗೆ ಒಂದು ಏನಾಗ್ತದೆ, ಒಂದು ಏನ್ ಬೆನಿಫಿಟ್ ಆಗ್ತದೆ ನಮಗೆ, ಮಾಸ್ ರೀಚ್ ಸಿಗ್ತದೆ. ಅಂದ್ರೆ ನಾವು ಜಾಸ್ತಿ ಜನನ ರೀಚ್ ಮಾಡಬಹುದು. ಎರಡನೇದು, ಎನ್ಹಾನ್ಸಿಂಗ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಥವಾ ಬ್ರ್ಯಾಂಡ್ ಬಿಲ್ಡಿಂಗ್ ಆಗ್ತದೆ ಅಲ್ವಾ. ಈಗ ಯಾವ್ದಾದ್ರು ಪ್ರಾಡಕ್ಟ್ ಹೆಸರು ಹೇಳಿದ್ರೆ ನಿಮಗೆ ಫಸ್ಟ್ ನೆನಪಾಗೋದೆ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್. ಬ್ರ್ಯಾಂಡ್ ಯಾವ ರೀತಿ ಪ್ರಮೋಟ್ ಮಾಡಿದ್ದಾರೆ ಅವರು, ಅಡ್ವರ್ಟೈಸ್ ಮುಖಾಂತರ ಪ್ರಮೋಟ್ ಮಾಡಿದ್ದಾರೆ. ನನಗೆ ಪೆನ್ ಅಂದ್ರೆ ನಿಮಗೆ ರೆನಾಲ್ಡ್ಸ್ ನೆನಪಾಗ್ತದೆ, ಅಥವಾ ಚಾಕ್ಲೇಟ್ ಅಂದ್ರೆ ಡೈರಿ ಮಿಲ್ಕ್ ನೆನಪಾಗ್ತದೆ. ಮತ್ತೆ ಅದೇ ರೀತಿ ನಾನು ಯಾವುದೇ ಪ್ರಾಡಕ್ಟ್ ಹೆಸರು ಹೇಳಿದ್ರೆ ನಿಮ್ಗೆ ಯಾವ್ದಾದ್ರು ಒಂದು ಕಂಪ್ನಿ ಹೆಸರು ನೆನಪಾಗ್ತದೆ. ಅದಕ್ಕೆ ಕಾರಣ ಏನು? ಅಡ್ವರ್ಟೈಸ್ಮೆಂಟ್.
ಮತ್ತೆ ಕಾನ್ ಇದು ಫೋರ್ ಮಾರ್ಕ್ಸ್ ಆಗಿರೋದ್ರಿಂದ ಮಿನಿಮಮ್ ಎರಡು ಪಾಯಿಂಟ್ ಬರೀಬೇಕು. ಹಾಗಾಗಿ ಇದು ಕಾನ್ಸ್ ಅಥವಾ ಡಿಸ್ಅಡ್ವಾಂಟೇಜಸ್ ಏನೇನು ಅಡ್ವರ್ಟೈಸ್ ಮಾಡೋದ್ರಿಂದ, ಒಂದು ಅಡ್ವರ್ಟೈಸ್ಮೆಂಟ್ ಇಂದ ನಮಗೆ ಫೀಡ್ಬ್ಯಾಕ್ ಸಿಗಲ್ಲ. ಅಡ್ವರ್ಟೈಸ್ಮೆಂಟ್ ಬಂದು ನಮಗೆ ಒನ್ ವೇ ಕಮ್ಯುನಿಕೇಶನ್. ಪರ್ಸನಲ್ ಮುಂಚೆ ಹೇಳಿದೆ ನೋಡಿ, ಪರ್ಸನಲ್ ಸೇಲ್ಸ್ ಪರ್ಸನಲ್ ಡಿಪ್ಲೈ ಮಾಡಿದ್ರೆ ನಮಗೆ ಫೀಡ್ಬ್ಯಾಕ್ ಸಿಗುತ್ತೆ ಹೇಗೆ ಅಂತ, ಬಟ್ ಅಡ್ವರ್ಟೈಸ್ಮೆಂಟ್ ಬಂದು ನಮಗೆ ಫೀಡ್ಬ್ಯಾಕ್ ಸಿಗಲ್ಲ, ಅದು ಒನ್ ವೇ ಕಮ್ಯುನಿಕೇಶನ್. ಇನ್ನೊಂದು ಏನು ಕಾನ್ ಬರ್ಬೋದು ಅಂದ್ರೆ, ಅಡ್ವರ್ಟೈಸ್ಮೆಂಟ್ ಬಂದು ನಾನು ಅಲ್ಲೇ ಹೇಳಿದ್ದೆ ಕಾಸ್ಟ್ ಕನ್ಸ್ಯೂಮಿಂಗ್. ಪ್ರತಿ ಪೇಪರ್ ಅಲ್ಲಿ ಒಂದು ಚಿಕ್ಕದಾಗಿ ಆಡ್ ಕೊಡೋಕ್ಕೂ ಕೂಡ ನಿಮ್ಗೆ ತುಂಬಾ ಖರ್ಚಾಗ್ತದೆ. ಮತ್ತೆ ಬ್ಯಾನರ್ ಆಗ್ಲಿ, ಬಂಟಿಂಗ್ಸ್ ಹಾಕೋದಾಗ್ಲಿ, ಅಥವಾ ಸೆಲೆಬ್ರಿಟಿನ ಹೈರ್ ಮಾಡಿ ಪ್ರಮೋಟ್ ಮಾಡೋದಾಗ್ಲಿ, ಎಲ್ಲವೂ ಕಾಸ್ಟ್ ಕನ್ಸ್ಯೂಮಿಂಗ್. ಮತ್ತೆ ಇದರಿಂದ ಈಗ ನಿಮ್ಮ ಪ್ರಾಡಕ್ಟ್ ಏನ್ ತಗೊಳ್ತೀರಲ್ವಾ ಅದು ರೇಟ್ ಕೂಡ ಜಾಸ್ತಿ ಆಗುತ್ತೆ, ಪ್ರಾಡಕ್ಟ್ ಪ್ರೈಸ್ ಕೂಡ ಇನ್ಕ್ರೀಸ್ ಆಗ್ತದೆ ಅಡ್ವರ್ಟೈಸ್ಮೆಂಟ್ ಇಂದ. ಇದು ಇದ್ರ ಕಾನ್ಸ್, ಇದು ಇದ್ರ ಕಾನ್ಸ್. ಇಷ್ಟು ಬರೋದೇ ಸಾಕು, ಐದು ಪಾಯಿಂಟ್ ಬರೆದ್ರೆ ನಿಮ್ಗೆ ನಾಲ್ಕು ಮಾರ್ಕ್ಸ್ ಗ್ಯಾರಂಟಿ. ಇದ್ರ ಜೊತೆಗೆ ಇನ್ನೊಂದು ಕ್ವಶನ್ ಬರ್ತದೆ, ಆ ಕ್ವಶನ್ ಏನಪ್ಪ ಅಂದ್ರೆ ಅದು ಫೋರ್ ಏಟ್ ಮಾರ್ಕ್ಸ್ ಕೂಡ ಬರ್ತದೆ, ಸೆಕ್ಷನ್ ಡಿಯಲ್ ಕೂಡ ನೀವು ಈ ಕ್ವಶನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾನು ರಬ್ ಮಾಡ್ತಾ ಇದ್ದೀನಿ, ನೀವು ಪಾಸ್ ಮಾಡಿ ಬೇಕಾದ್ರೆ ಬರ್ಕೊಳ್ಳಿ, ಪಾಸ್ ಮಾಡಿ ಅಥವಾ ಇದು ಮಾಡಿ ಬರ್ಕೊಳ್ಳಿ ಕ್ವಶನ್ಸ್. ಇನ್ನೊಂದು ಕ್ವಶನ್ ಯಾವ ಸರ್ ಬರುತ್ತೆ ಅಂದ್ರೆ, ಇದು ಇಂಪಾರ್ಟೆಂಟು, ಕ್ಲಬ್ ಮಾಡಿ ನಿಮಗೆ ಏಟ್ ಮಾರ್ಕ್ಸ್ ಕೂಡ ಕೇಳೋ ಚಾನ್ಸಸ್ ಇದೆ. ಮೆಥಡ್ಸ್ ಆಫ್ ಆನ್ ದ ಜಾಬ್ ಟ್ರೈನಿಂಗ್ ಮತ್ತೆ ಆಫ್ ದ ಜಾಬ್ ಟ್ರೈನಿಂಗ್. ಈ ಕ್ವಶನ್ ನೀವು ಆಲ್ರೆಡಿ ಪ್ರೀವಿಯಸ್ ಪೇಪರ್ ಯಾರು ನೋಡಿರ್ತೀರೋ ಅಥವಾ ಮಾಡಿದ ಪೇಪರ್ ಯಾರು ನೋಡಿರ್ತೀರೋ ಅದು ಕೂಡ ಇದು ಬಂದಿದೆ. ಮೆಥಡ್ಸ್ ಆಫ್ ಆನ್ ದಿ ಜಾಬ್ ಟ್ರೈನಿಂಗ್ ಮತ್ತೆ ಆಫ್ ದಿ ಜಾಬ್ ಟ್ರೈನಿಂಗ್. ಯಾವ ಯಾವ ಮೆಥಡ್ಸ್ ಬರುತ್ತೆ ಆನ್ ದಿ ಜಾಬ್ ಟ್ರೈನಿಂಗ್ ಅಥವಾ ಆಫ್ ದಿ ಜಾಬ್ ಟ್ರೈನಿಂಗ್ ಮಾಡಿದ್ರೆ ನಮಗೆ, ಆನ್ ದಿ ಜಾಬ್ ಟ್ರೈನಿಂಗ್ ಅಲ್ಲಿ ಯಾವ ಯಾವ ಮೆಥಡ್ಸ್ ಬರುತ್ತೆ ಅಂದ್ರೆ, ಅಪ್ರೆಂಟಿಶಿಪ್ ಪ್ರೋಗ್ರಾಮ್ ಬರುತ್ತದೆ. ನಾನೀಗ ಬರೀತಾ ಇರೋದು ಆನ್ ದಿ ಜಾಬ್ ಅಪ್ರೆಂಟಿಶಿಪ್. ಅಪ್ರೆಂಟಿಶಿಪ್ ಅಂದ್ರೆ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತು, ಏನ್ ಹೇಳಿ ಅಪ್ರೆಂಟಿಶಿಪ್, ಅಪ್ರೆಂಟಿಶಿಪ್ ಸಿಇ ಬರುತ್ತದೆ. ಸಿಇ ಅಪ್ರೆಂಟಿಶಿಪ್ ಅಂದ್ರೆ ನಾವು ಒಬ್ಬ ಸೀನಿಯರ್ ಯಾರು ಎಕ್ಸ್ಪೀರಿಯನ್ಸ್ಡ್ ಇರ್ತಾರಲ್ವಾ, ಎಕ್ಸ್ಪೀರಿಯನ್ಸ್ಡ್ ವರ್ಕ್ ಚೆನ್ನಾಗಿ ಗೊತ್ತಿರುತ್ತೆ ಮೆಷಿನರಿ ಬಗ್ಗೆ, ಟೆಕ್ನಿಕಲ್ ಟೂಲ್ಸ್ ಬಗ್ಗೆ, ಅಥವಾ ಇನ್ಯಾವುದೇ ವಿಚಾರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತಲ್ಲ, ಅವ್ರ ಅಂಡರಲ್ಲಿ ನಾವು ಕೆಲಸ ಮಾಡೋದನ್ನ ಅಪ್ರೆಂಟಿಶಿಪ್ ಫಾರ್ಮಲ್ ಬರ್ತದೆ. ಎರಡನೇ ಮೆಥಡ್ ಯಾವ್ದು ಬರುತ್ತೆ ಅಂದ್ರೆ ಕೋಚಿಂಗ್. ಕೋಚಿಂಗ್ ಸೀನಿಯರ್ ಮೋಸ್ಟ್ ವೆಲ್ ಕ್ವಾಲಿಫೈಡ್ ವೆಲ್ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ರಿಸೋರ್ಸ್ ಪರ್ಸನ್ಸ್ ಬಂದು ಜಾಬ್ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ, ಅಥವಾ ಜಾಬ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದನ್ನ ಕೋಚಿಂಗ್ ಅಥವಾ ಸೆಮಿನಾರ್ ಅಂತ ಕೂಡ ನೀವು ಬರೀಬಹುದು. ಇನ್ನೊಂದು ಮೆಥಡ್ ಯಾವುದು ಅಂದ್ರೆ ಇಂಟರ್ನ್ಶಿಪ್. ಇದು ಕೂಡ ಆಲ್ಮೋಸ್ಟ್ ನಿಮಗೆ ಅಪ್ರೆಂಟಿಶಿಪ್ ತರನೇ ಮೀನಿಂಗ್ ಬರ್ತದೆ, ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಏನಿದೆ ಅಂದ್ರೆ, ಇಲ್ಲಿ ಯೂನಿವರ್ಸಿಟಿ ಅಥವಾ ಕಾಲೇಜು ಕೊಲಾಬರೇಟ್ ಆಗ್ತದೆ ಕಂಪನಿ ಜೊತೆ. ಏನು ಕೊಲಾಬರೇಟ್ ಆಗ್ತವೆ ಅಂದ್ರೆ, ಟು ಇಂಪಾರ್ಟ್ ಸ್ಕಿಲ್ಸ್, ಟು ಇಂಪಾರ್ಟ್ ಸ್ಕಿಲ್, ಇಂಪಾರ್ಟ್ ಸ್ಕಿಲ್. ಏನು ಏನ್ ಸ್ಕಿಲ್ಲು, ಆ ಜಾಬ್ಗೆ ಏನು ರಿಕ್ವೈರ್ಮೆಂಟ್ ಇರ್ತದೋ ಅದನ್ನ ಕೊಡೋಕ್ಕೋಸ್ಕರ ಕಂಪನಿಯವರು ಮತ್ತೆ ಯೂನಿವರ್ಸಿಟಿಯವರು ಟೈಅಪ್ ಆಗಿ ಮಾಡಿದ್ರೆ ಅದು ಇಂಟರ್ನ್ಶಿಪ್ ಅಂತ ಹೆಸರು ಬರ್ತದೆ. ಫೋರ್ ಮಾರ್ಕ್ಸ್ಗೆ ನೀವು ಫೋರ್ ಪಾಯಿಂಟ್ ಬಂದ್ರೆ ಸಾಕು. ಜಾಬ್ ರೊಟೇಷನ್, ಜಾಬ್ ರೊಟೇಷನ್ ಈಗಾಗಲೇ ಹೇಳಿದೆ, ಟ್ರಾನ್ಸ್ಫರ್ ಇಸ್ ಡಿಫ್ರೆಂಟ್, ಜಾಬ್ ರೊಟೇಷನ್ ಇಸ್ ಡಿಫ್ರೆಂಟ್. ಜಾಬ್ ಟ್ರಾನ್ಸ್ಫರ್ ಅಂದ್ರೆ ಬೇರೆ ಒಂದ್ ಬ್ರಾಂಚ್ ಇಂದ ಇನ್ನೊಂದು ಬ್ರಾಂಚ್ಗೆ ಹಾಕೋದು ಅಥವಾ ಬೇರೆ ಊರಿಗೆ ಹಾಕೋದು, ಬಟ್ ಜಾಬ್ ರೊಟೇಷನ್ ಆಗಲ್ಲ, ಒಂದು ಡಿಪಾರ್ಟ್ಮೆಂಟ್ ಇಂದ ಇನ್ನೊಂದು ಡಿಪಾರ್ಟ್ಮೆಂಟ್ ಹಾಕ್ತಾರೆ. ಫಾರ್ ಎಕ್ಸಾಂಪಲ್ ಪ್ರೊಡಕ್ಷನ್ ಅಲ್ಲಿದ್ದವನ್ನ ಸೇಲ್ಸ್ ಹಾಕ್ತಾರೆ, ಸೇಲ್ಸ್ ಇಂದ ಮಾರ್ಕೆಟಿಂಗ್ ಹಾಕ್ಬೋದು. ಯಾಕೆ ಈ ಫೀಲ್ಡ್ಗೆಲ್ಲ ಆಗ್ತಾರೆ ಅಂದ್ರೆ, ಟು ಮೇಕ್ ಹಿಮ್ ಬೆಟರ್ ಎಕ್ವಿಪ್ಡ್ ವಿತ್ ದ ಸ್ಕಿಲ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಸ್, ಅದಕ್ಕೋಸ್ಕರ ಮಾಡ್ತಾರೆ. ಗೊತ್ತಾಯ್ತಲ್ಲ, ಇಷ್ಟು ನಿಮ್ಗೆ ಆಫ್ ದ ಜಾಬ್ ಅಲ್ಲಿ ಬರ್ತದೆ. ಈಗ ಆನ್ ದ ಜಾಬ್ ಅಲ್ಲಿ ಯಾವ್ದು ಬರ್ತದೆ ಅದು ಕೂಡ ಹೇಳ್ತೀನಿ, ಅದು ಕೂಡ ಒಂದು ಕ್ವಶನ್ ಇದೆ ಹೇಳ್ತೀನಿ. ನೆಕ್ಸ್ಟ್ ಬರ್ತದೆ ಅದು ಕೂಡ ಹೇಳ್ತೀನಿ.
ಆಮೇಲೆ ಎಲಿಮೆಂಟ್ಸ್ ಆಫ್ ಮಾರ್ಕೆಟಿಂಗ್ ಮಿಕ್ಸ್ ಬಗ್ಗೆ ಕೇಳಿದ್ದಾರೆ ನಾನು, 2 ಮಾರ್ಕ್ಸ್ ಅಲ್ಲಿ ಹೇಳಿದ್ದೆ. ಪ್ರಾಡಕ್ಟ್, ಪ್ರೈಸ್, ಪ್ಲೇಸ್, ಪ್ರಮೋಷನ್, 4 ಪಿಸ್, ಇದು ನೆನ್ಪಿಟ್ಕೊಳ್ಳಿ ಅಂತ. ಗೊತ್ತಾಯ್ತಲ್ವಾ? ಆನ್ ದ ಜಾಬ್ ಟ್ರೈನಿಂಗ್ ಆಯ್ತು. ಆಫ್ ದ ಜಾಬ್ ಟ್ರೈನಿಂಗ್ ಅಲ್ಲಿ ನಿಮಗೆ ಮಾಮೂಲಿ ಯಾವ್ದು ಬರ್ತದೆ ಅಂದ್ರೆ ಕ್ಲಾಸ್ ರೂಮ್ ಲೆಕ್ಚರ್. ಏನ್ ನಾವು ಮಾಡ್ತೇವೆ ನೋಡಿ, ಅದೇ ಕ್ಲಾಸ್ ರೂಮ್ ಲೆಕ್ಚರ್ ಆಫ್ ದ ಜಾಬ್ ಟ್ರೈನಿಂಗ್. ಇದು ಬಿಟ್ಟು ನಿಮಗೆ ಫಿಲಮ್ಸ್, ಇದೊಂದು ಪಾಯಿಂಟ್ ಆಯ್ತು, ಇದೊಂದು ಪಾಯಿಂಟ್ ಫಿಲಮ್ಸ್. ಫಿಲಮ್ಸ್ ಅಂದ್ರೆ ನಿಮಗೆ ಆಮೇಲೆ ಸಪ್ತ ಸಾಗರದ ಆಚೆ ಇಲ್ಲೋ ಕಾಟೇರ ಆ ಥರ ಬರೋಲ್ಲ, ಆ ಜಾಬ್ ರಿಲೇಟೆಡ್ ಏನು ಫಿಲಮ್ ಇದೆಯೋ ಅದೇ ಬರುತ್ತೆ. ಇದು ಬಿಟ್ಟು ನಿಮಗೆ ಇನ್ನೊಂದು ಆಫ್ ದ ಜಾಬ್ ಟ್ರೈನಿಂಗ್ ಏನು ಅಂದ್ರೆ ಕೇಸ್ ಸ್ಟಡಿ. ಕೇಸ್ ಸ್ಟಡೀಸ್ ಅಂದ್ರೆ ರಿಯಲ್ ಲೈಫ್ ಸಿಚುಯೇಷನ್ ಅಥವಾ ಏನ್ ನಡೆದಿರುತ್ತಲ್ವಾ ಆ ಸಿಚುಯೇಷನ್ ಅಲ್ಲಿ ನೀವಿದ್ರೆ ನೀವೇ ರಿಯಾಕ್ಟ್ ಮಾಡ್ತೀರಾ, ಈ ತರ ಕೇಸ್ ಸ್ಟಡೀಸ್ ಗಳನ್ನ ಕೊಟ್ಟು ಟ್ರೈನಿಂಗ್ ಮಾಡ್ತಾರೆ. ಇದನ್ನು ಹೊರತುಪಡಿಸಿದ್ರೆ ಇನ್ನೊಂದು ಮೆಥಡ್ ಏನಿದೆ ಅಂದ್ರೆ ಕಂಪ್ಯೂಟರ್ ಮಾಡಲಿಂಗ್ ಅಥವಾ ವೆಸ್ಟಿಬ್ಯುಲೇಟ್ ಮಾಡಲಿಂಗ್. ಈಗ ಕೆಲವೊಂದೆಲ್ಲ ನಾವು ರಿಯಲ್ ಏನಿರೋ ಅಂಡರ್ಟೇಲ್ ಕೊಡೋಕ್ಕಾಗಲ್ಲ, ಹಾಗಾಗಿ ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ನೀವು ನೋಡಿರ್ತೀರ ಏರ್ ಫೋರ್ಸ್ ಎಲ್ಲ ಟ್ರೈನಿಂಗ್ ಕೊಡೋಕಿರ ಮುಂಚೆ ಅವ್ರಿಗೆ ಒಂದು ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡಿರ್ತಾರೆ, ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ, ಅದು ಕಂಪ್ಯೂಟರ್ ಮಾಡಲಿಂಗ್ ಆಗುತ್ತೆ. ಅಥವಾ ಸ್ಪೇಸ್ ಅಲ್ಲಿ ಆಗಿರ್ಬೋದು, ಅದೆಲ್ಲೂ ಕಂಪ್ಯೂಟರ್ ಮಾಡಲಿಂಗ್ ಅಂಡರಲ್ಲಿ ಕೊಡ್ತಾರೆ. ಅಷ್ಟೇ, ಇಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಬರ್ತವೆ ನಿಮಗೆ. ನೆಕ್ಸ್ಟ್ ಇನ್ಯಾವುದಾದ್ರು ಹೇಳೋದಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋ ನೋಡೋಕ್ಕೆ ಥ್ಯಾಂಕ್ ಯು.